ದೇವ ದೇವ ಮನದ ಬೈವ ಸೈಸಲಾರನ ದಯ ತೋರು ಎನ್ನ ಕಾವದಯ್ಯ ಕರ್ವ ಮುಗಿವನ ದಯ ತೋರು ಎನ್ನ ಕಾವದಯ್ಯ ಕರ್ವ ಮುಗಿವನ ದೇವ ದೇವ ಮನದ ಬೈವ ಸೈಸಲಾರನ ದಯ ತೋರು ಎನ್ನ ಕಾವದಯ್ಯ ಕರ್ವ ಮುಗಿವನ ನೀರನಂತ ಶರವ ಬೆಳೆದ ಸಮರಮಸಿಯನ ತಾನೆ ಸಮರಮಸಿಯನ ನೀರನಂತ ಶರವ ಬೆಳೆದ ಸಮರಮಸಿಯನ ತಾನೆ ಸಮರಮಸಿಯನ ನಾರಿಯಂತೆ ಸೀರೆ ಇಟ್ಟು ಪ್ರಾಣ ಇರುವನ ನಾರಿಯಂತೆ ಸೀರೆ ಇಟ್ಟು ಪ್ರಾಣ ಇರುವನ ದೇವಾ ದೇವಾ ದಯ ತೋರು ಎನ್ನ ಕಾವುದಯ್ಯ ಕರ್ವ ಮಗಿವನ ದಯ ತೋರು ಎನ್ನ ಕಾವುದಯ್ಯ ಕರ್ವ ಮಗಿವನ ದೇವ ದೇವ ಮನದ ಭಯವ ಸಹಿಸಲಾರನ ದಯ ತೋರು ಎನ್ನ ಕಾವುದಯ್ಯ ಕರ್ವ ಮಗಿವನ ದಯ ತೋರು ಎನ್ನ ಕಾವುದಯ್ಯ ಕರ್ವ ಮಗಿವನ ದೇವ ದೇವ ನೀರನಂತ ಸರ್ವ ಬೆಳೆದ ಸಮರಮೆಸಿಯನ ತಾನೆ ಸಮರಮೆಸಿಯನ ನೀರನಂತ ಸಮರಮೆಸಿಯನ ನಾರಿಯಂತೆ ಸೀರೆ ಇಟ್ಟು ಪ್ರಾಣ ಇರುವನ ನಾರಿಯಂತೆ ಸೀರೆ ಇಟ್ಟು ಪ್ರಾಣ ಇರುವನ ದೇವಾ ದೇವಾ ದಯ ತೋರು ಎನ್ನ ಕಾವುದಯ್ಯ ಕರ್ವ ಮಗಿವನ ದಯ ತೋರು ಎನ್ನ ಕಾವುದಯ್ಯ ಕರ್ವ ಮಗಿವನ ಮನದ ಭಯವ ಸಹಿಸಲಾರನೋ ದಯ ತೋರು ಎನ್ನ ಕಾವುದಯ್ಯ ಕರ್ವ ಮುಗಿವನ ದಯ ತೋರು ಎನ್ನ ಕಾವುದಯ್ಯ ಕರ್ವ ಮುಗಿವನ ನಾರಿಯಂತೆ ಸೀರೆ ಇಟ್ಟು ಪ್ರಾಣ ಇರುವನ ದೇವಾ ದೇವಾ ದಯ ತೋರು ಎನ್ನ ಕಾವುದಯ್ಯ ಕರ್ವ ಮಗಿವನ ದಯ ತೋರು ಎನ್ನ ಕಾವುದಯ್ಯ ಕರ್ವ ಮಗಿವನ ಮನದ ಭಯವ ಸಹಿಸಲಾರನ ದಯ ತೋರು ಎನ್ನ ಕಾವುದಯ್ಯ ಕರ್ವ ಮುಗಿವನ ದಯ ತೋರು ಎನ್ನ ಕಾವುದಯ್ಯ ಕರ್ವ ಮಗಿವನ ಆಗಲೇ ಪ್ರಾರಂಭವಾಗಿರುವುದು ಉತ್ತೇಜಕವಾದ ಮಾತುಗಳಿಂದ ಇವನ ಪೂರ್ವ ಶುದ್ಧಿಯನ್ನು ಎಚ್ಚರಗೊಳಿಸಿ ಈ ರಣಾಗಿರದ ಮಹಾಬಲಿಯನ್ನು ಮುಗಿಸುವೆನು. ನಡೆವ ಕಾಲದಲ್ಲಿ ಬರುವ ಕಾಲದಲ್ಲಿ ಕಾಲಾಂತಕ ಶಕುನಿಯ ಮುಂದೆ ತಲೆಗೆಟ್ಟೋ ಅಂತವರು ಯಾರೋ ಅವನ್ಯಾರೋ ಯಾರೋ ಅವನ್ಯಾರೋ ಇಲ್ಲದ ರಗಳೆಯ ತಂದಿಟ್ಟು ಅದ ಕೊಳ್ಳೆಯ ಶಾಂತಿ ಹೇಗೆಟ್ಟ ಇಲ್ಲದ ರಗಳೆಯ ತಂದಿಟ್ಟು ಅದ ಕೊಳ್ಳೆಯ ಶಾಂತಿ ಹೇಗೆಟ್ಟು ಎಂದರ ತಂದರ ಮಾಡುತ್ತ ಎಲ್ಲರ ತಂತ್ರದಿಗಿಟ್ಟು ಕಾಲವಗಿಟ್ಟಿಸೋ ಇವನ್ಯಾರೋ ಯಾರೋ ಇವನ್ಯಾರೋ ಖಂಡಿಸುವಾದಿಗೆ ನನಗೆಲ್ಲೋ ಪಂಡಿತರಿಲ್ಲೋ ಹುಟ್ಟಿಲ್ಲೋ ಖಂಡಿಸುವಾದಿಗೆ ನನಗೆಲ್ಲೋ ಪಂಡಿತರಿಲ್ಲೋ ಹುಟ್ಟಿಲ್ಲೋ ನಿಧಾನ ಬದಲಿಸಿ ಅಬದ್ಧಾನ ನಿಜವೆನಿಸಿ ನಿಧಾನ ಬದಲಿಸಿ ಅಬದ್ಧಾನ ನಿಜವೆನಿಸಿ ತಿನ್ನಿಯ ಬಮ್ಮಿಯ ಮಾಡಿ ಬಮ್ಮೆಯ ಮಾಡೋ ಚಾತುರ್ಯದಲ್ಲಿ ಕಾಲಾಂತಕ ಶಕುನಿಯ ತಲೆಗೆಟ್ಟೋ
ಏಕೆ ಸಿಕ್ಕಂಡಿ ಯುದ್ಧರಂಗದಿಂದ ಓಡುವಂತಿದೆ? ನಾನು ಓಡುವುದಿಲ್ಲ. ಏಕೆ ಸಮ್ಮತಿಸುವುದಿಲ್ಲ? ನಾನು ಓಡುವುದಿಲ್ಲ. ಏಕೆ ಸಮ್ಮತಿಸುವುದಿಲ್ಲ? ನಿನ್ನನ್ನು ಬಿಡುವುದಿಲ್ಲ ರಾಜಪುತ್ರ. ಏಕೆ ಚರ್ಮಾಗತವಾಗದ ನಿನ್ನ ಈ ಪೌರುಷವು ಈ ರಣದುಂಬಿಯ ತೀವ್ರ ಧ್ವನಿಗೆ ಬೆದರಿ ತಲೆ ಮರೆಸಿಕೊಂಡಂತಲ್ಲವೇ? ಅದಕ್ಕೆ ನೀನೇನು ಮಾಡಬಲ್ಲೆ? ನಿನ್ನ ಪುರುಷ ದೇಹದಲ್ಲಿ ಹತಾಶಳಾದ ಆ ಎಂಬೆಯ ಪೌರುಷವು ಆತ್ಮವು ನಿನ್ನಲ್ಲಿ ಪ್ರತಿಷ್ಠತೆಯಾಗಿರುವುದು. ಅಂಬೆ ಯಾರು? ಅಂಬೆಯು ಕಾಶಿರಾಜನ ಮಗಳು, ಭೀಷ್ಮನ ಪ್ರಣಯಿನಿ. ನೆನಪಾಗಲಿಲ್ಲವೇ? ಅಂಬೆ, ಅಂಬಿಕೆ, ಅಂಬಾಲಿಕೆ ಎಂದು 3 ಜನ ಸಹೋದರಿಯರು. ಅಂಬೆಯು ಭೀಷ್ಮನಲ್ಲಿ ಹತಾಶಳಾಗಿ ತನ್ನನ್ನು ಒರೆಸುವಂತೆ ಬಹುವಾಗಿ ಬೇಡಿಕೊಂಡಳು. ಪ್ರತಿಜ್ಞಾಬದ್ಧನಾದ ಭೀಷ್ಮನು ಅದಕ್ಕೆ ಸಮ್ಮತಿಸಲಿಲ್ಲ. ಆಗ ಹತಾಶಳಾಗಿ ಅವಳು ಮಹಾದೇವನನ್ನು ಕುರಿತು ತಪಸ್ಸನ್ನು ಆಚರಿಸಿ ಭೀಷ್ಮನನ್ನು ಒಲಿಸುವಂತೆ ವರವನ್ನು ಪಡೆದಳು. ವರವನ್ನು ಪಡೆದಳು ಅಷ್ಟೇ ಸರ್. ಇಲ್ಲ, ಸಂಶಯವಾದಿಲ್ಲ. ಬಲಾತ್ಕಾರದಿಂದ ಅಪಹರಿಸಿದಾದರೂ ಸ್ವಯಂವರದು ತಾನಾಗಿ ಕಾಮಿಸಿ ಬಂದ ಕನ್ಯೆಯನ್ನು ನಿರಾಕರಿಸುವುದು ಪ್ರಣಯದ ಲಕ್ಷಣವು. ನಾರಿಯು ಎಲ್ಲವನ್ನೂ ಸಹಿಸಬಲ್ಲಳು. ತನ್ನ ಅಭಿಮಾನಕ್ಕೆ ಎವ್ವಷ್ಟು ಕುಂದಾದರೂ ಸಹಿಸಲಾರಳು. ಭೀಷ್ಮನು ನಿನ್ನ ಪ್ರಣಯವನ್ನು ಮಾತ್ರವಲ್ಲ, ಸ್ತ್ರೀಯರ ತತ್ವವನ್ನೇ ನಿರಾಕರಿಸಿದನು. ಭೀಷ್ಮನು ನಿನ್ನ ಪ್ರಣಯವನ್ನು ತತ್ವವನ್ನೇ ಅಲ್ಲ ನಿರಾಕರಿಸಿದನು. ನೀನು ಭೀಷ್ಮನ ಪ್ರಣಯಿಯಲ್ಲ, ಕ್ರೇತದಾಸಿ, ಪರಿವರ್ತಕ ವೇಶ್ಯೆ. ಭೀಷ್ಮನು ಸ್ವಯಂವರದಲ್ಲಿ ನಿನ್ನನ್ನು ಅಪಹರಿಸಿ ಹಸ್ತಿನಾವತಿಯಲ್ಲಿ ರಾಜರಾಜರ ಮಸ್ತಕವನ್ನು ಅಲಂಕರಿಸಿ ಮನೋಹರ ಪುಷ್ಪವು ಕಾಡುವುದಕ್ಕಿಂತ ತುಚ್ಛವಾಗಿ ಮಾಡಿದನು. ನಿನ್ನ ಧಮನಿಗಳಲ್ಲಿ ಶಕ್ತಿಯ ರಕ್ತವು ಹರಿಯುತ್ತಿಲ್ಲವೇ? ಇಷ್ಟೊಂದು ಅಪಮಾನವನ್ನು ನೀನು ಹೇಗೆ ಸಹಿಸಬಲ್ಲೆ? ಹೇಳು, ಶಪಥವನ್ನು ಪೂರ್ತಿ ಮಾಡು. ಮಹಾದೇವನ ವರದಿಂದ ಭೀಷ್ಮನು ನಿನ್ನಿಂದ ಪರಾಜಿತನಾಗಿರುವನು. ಆ ಪರಾಜಯದ ಪುಷ್ಪವು ಯಶ್ವಂ ಪುಷ್ಪವು ನಿನ್ನ ಮುಡಿಯನ್ನೇಳಲಿ. ಈಗ ಕುರುಕ್ಷೇತ್ರದ ರಣಯಜ್ಞವು ಪ್ರಾರಂಭವಾಗುವುದು. ಗಾಳಿ ತಳ್ರಪ್ಪ. ಅರ್ಜುನ, ಇದು ನಿನ್ನ ಪರೀಕ್ಷೆ ಅರ್ಜುನ. ನೋಡು ಭೀಷ್ಮನ ಪ್ರಳಯಾಂತಕ ಮೂರ್ತಿಯನ್ನು. ಉತ್ತರ ಕುಮಾರನು ಹತನಾದನು. ಐರಾವತಿ ಶ್ವೇತಾದಿ ಮಹಾರಥಿಕರು ಪರಾಜಿತರಾದರು. ನಾಯಕನನ್ನು ಕಳೆದುಕೊಂಡ ನಮ್ಮ ಸೈನಿಕರು ಹಿಂಡಿನಂತೆ ದಿಕ್ಕಿಗೆ ಚಿದುರುತ್ತಿರುವರು. ಇನ್ನು ಸಮಯವಿಲ್ಲ ಅರ್ಜುನ. ಬಾಣಗಳನ್ನು ತೊಡು, ಭೀಷ್ಮನನ್ನು ಹೊದಿಸು. ಎಂದೋ ಜಗವೋ ಈ ಕ್ಷೇತ್ರದೊಳಗಿಂದೋ ಜಗವೋ, ಎಂತೋ ಜಗವೋ ಈ ಕ್ಷೇತ್ರದೊಳಗಿಂದೋ ಜಗವೋ. ಅಂತ್ಯದಳು ಹುಡುಕಿದರು ಬಲವಂತರಾರು ಕಾಣಲಿಲ್ಲವು. ಅಂತ್ಯದಳು ಹುಡುಕಿದರು ಬಲವಂತರಾರು ಕಾಣಲಿಲ್ಲವು. ಎಂತೋ ಜಗವೋ ಈ ಕ್ಷೇತ್ರದೊಳಗಿಂದೆಂತೋ ಜಗವೋ. ರಕ್ತ ನದಿಯಲ್ಲಿ ನಡೆದು ನೋಡಿದರೆಲ್ಲ ಕಾಣಿದ ಚಕ್ರ ನೆಲೆಯು. ರಕ್ತ ನದಿಯಲ್ಲಿ ಎಲ್ಲೆ ನೋಡಿದರೆಲ್ಲ ಕಾಣಿದ
ನಿರ್ವೀವವಾಯಿತು ಕಾಣೆನ ಏನು ಭಾರತ ವರ್ಷವೋ ನಿರ್ವೀವವಾಯಿತು ಕಾಣೆನ ಎಂಥದೋ ಜಗವೋ ಈ ಕ್ಷೇತ್ರದೊಳಗಿ ಎಂಥದೋ ಜಗವೋ. ಎಲ್ಲರೂ ಏಡಿಗಳೇ, ಎಲ್ಲರೂ ಏಡಿಗಳೇ. ದೃಢ ಹಸ್ತದಿಂದ ಭೀಷ್ಮನ ಇದರಲ್ಲಿ ಬಿಲ್ಲನ್ನು ಹಿಡಿದು ಯುದ್ಧ ಮಾಡುವವರು ಯಾರೂ ಕಾಣಲಿಲ್ಲವಲ್ಲ. ಕುರುಕ್ಷೇತ್ರದ ರಕ್ತ ನದಿಯಲ್ಲೆಲ್ಲ ಓಡಾಡಿದನು, ಆವೇಶದಲ್ಲಿ ಸೈನ್ಯದಲ್ಲೆಲ್ಲ ಹುಡುಕಿದನು. ಈ ಭೀಷ್ಮನನ್ನು ಎದುರಿಸಬಲ್ಲ ವೀರನೊಬ್ಬನೂ ಕಾಣಲಿಲ್ಲವಲ್ಲ. ಇದೇನು ಭಾರತ ವರ್ಷವೋ ನಿರ್ವೀವವಾಯಿತಲ್ಲ. ಸಾವಧಾನ ಗಂಗೆಯ ಯದುಪತಿಯು ಅರ್ಜುನನ ಸಾರಥಿಯಾಗುವವರೆಗೂ ಪಾಂಡವರು ಅಜೇಯರು. ಎಂತಹ ಮಹಿಮಕರವಾದ ದೃಶ್ಯವಿದು. ನರನಾರಾಯಣರು ಒಮ್ಮೆಲೆಯ ರಥದಲ್ಲಿ ಬರುತ್ತಿರುವರಲ್ಲ. ತಾತ, ಈ ಬಾಲಕನ ಅವಿನಯವನ್ನು ಕ್ಷಮಿಸು. ಯುದ್ಧ ಕಾತುರನಾದ ನಿನ್ನ ಸಮ್ಮುಖದಲ್ಲಿ ಇದೆನ್ನ ಉಪಹಾರ? ಅರ್ಜುನ, ಈ ಮೃದು ಯುದ್ಧದಿಂದ ಯಾವ ಲಾಭವೂ ಇಲ್ಲ. ದೃಢ ಹಸ್ತದಿಂದ ಅಂಬನ್ನು ಬಿಡು. ಭೀಷ್ಮನ ಮೇಲಿನ ಅಭಿಮಾನವನ್ನು ವ್ಯರ್ಥ ಮಾಡು. ಕೃಷ್ಣ ಕೃಷ್ಣ ಮಾಯಾವಿ, ಬೆಂಕಿಯನ್ನು ಒತ್ತಿಸಿದ್ದು ಸಾಲದೆ ಘಾತಕ ಕೆಲಸ ಮಾಡಲು ಬಂದಿರುವೆಯಾ? ಈ ಕುರುಕ್ಷೇತ್ರದಲ್ಲಿ ಪಾಂಡವರನ್ನು ಕರೆತಂದು ಯಜ್ಞ ಪಶುಗಳಂತೆ ಈ ಭೀಷ್ಮನ ಬಾಣಗಳಿಗೆ ಬಲಿ ಕೊಡುವುದೇ ನಿನ್ನ ರಾಜತಂತ್ರ ಪರಾಕಾಷ್ಠೆ ಎಂದು ತೋರುವುದು. ನಿಸ್ತಾರವಿಲ್ಲ. ಧನಂಜಯ, ನಿನ್ನ ಇಷ್ಟ ದೇವರನ್ನು ಸ್ಮರಿಸು. ಶ್ರೀಕೃಷ್ಣ, ನಿನ್ನಲ್ಲಿ ಶಕ್ತಿ ಇದ್ದರೆ ನಿನ್ನ ಗೆಳೆಯನನ್ನು ಕಾಪಾಡಿಕೋ. ಆಹಾ, ನನ್ನ ದೇಹವು ಜರ್ಜರಿತವಾಗುತ್ತಿರುವುದಿಲ್ಲ. ಅರ್ಜುನ, ನೀನೆಂತಹ ಕಾಪುರುಷನೇ, ಹೋಗು. ಇಂದು ಯಾರ ಸಹಾಯವೂ ಬೇಡ. ಶ್ರೀಕೃಷ್ಣನ ಶಕ್ತಿಯು ಜಾಗೃತವಾಗಿ ಈ ಕುರುಕ್ಷೇತ್ರದಲ್ಲೊಂದು ನವಪ್ರಳಯವನ್ನು ಸೃಷ್ಟಿಸುತ್ತದೆ. ಭೀಷ್ಮ, ಮರಣಕ್ಕೆ ಸಿದ್ಧನಾಗು. ಬಿಡುವೆನಿದೋ ಸುದರ್ಶನ ಚಕ್ರವ, ಬಿಡುವೆನಿದೋ ಸುದರ್ಶನ ಚಕ್ರವ, ಕಡುವೆನಿದೋ ಗಂಗೆಯ ಶಿರವ. ಈ ಕ್ಷಣದ ಎಲ್ಲೆಯ ಜಾಗೃತ ಶಕ್ತಿಯಿಂದ ನವ ಪ್ರಳಯ ಸೃಷ್ಟಿಸುವೆ ಕೊನೆಯ ದಿನದ. ಬಾರೋ ಬೇಗ ಅರಿಯೇ, ಬರದಿಂದ ಬರುವುದು ಸರಿಯೇ. ಬಾರೋ ಬೇಗ ಅರಿಯೇ, ಬರದಿಂದ ಬರುವುದು ಸರಿಯೇ. ಬಾರೋ ಬೇಗ ಅರಿಯೇ, ಬರದಿಂದ ಬರುವುದು ಸರಿಯೇ. ಬಾರೋ ಬೇಗ ಅರಿಯೇ, ಕೋರಿ ಅರಿಸು ಎಲ್ಲ ಮರದ ಬೀಜವನ್ನ. ಕೋರಿ ಅರಿಸು ಎಲ್ಲ ಮರದ ಬೀಜವನ್ನ. ಕೋರಿ ಬಯಸಿದೆ ನಿನ್ನ ಚರಣಾರವಿಂದವನ್ನ. ಕೋರಿ ಬಯಸಿದೆ ನಿನ್ನ ಚರಣಾರವಿಂದವನ್ನ. ಬಾರೋ ಬೇಗ ಅರಿಯೇ, ಬರದಿಂದ
ನೀಡ ಆರೋ ಬೇಗ ಹರಿಯೇ ವರದಿಂದ ಬರುವುದು ಸರಿಯೇ ಆರೋ ಬೇಗ ಹರಿಯೇ. ಬಾ ಮಾಧವ ಬಾ, ನನ್ನ ಮನೋಭೀಷ್ಟವನ್ನು ಪೂರ್ಣ ಮಾಡು. ದೇವ, ಇದು ನಿನ್ನ ಭಕ್ತನು ತಲೆಬಾಗಿ ನಿಂತಿರುವನು. ನಾನು ಅಪೇಕ್ಷಿಸಿದ್ದು ಇಂಥ ಮಾಡವನ್ನೇ. ಇದು ತಲೆಬಾಗಿ ನಿಂತಿರುವನು ವಾಸುದೇವ, ನನ್ನನ್ನು ಸಂಹಾರ ಮಾಡು. ನನ್ನ ನೀ ಗುರುವದಗೆ ಪ್ರಚೋದಿಸುವಿ ಏಕೆ ಕೃಷ್ಣ? ಶಾಂತನಾಗು ಮಹಾವೀರ. ಈ ಯುದ್ಧದಲ್ಲಿ ಅಸ್ತ್ರಾದಾನ ಮಾಡುವುದಲ್ಲೆಂಬ ನಿನ್ನ ಶಪಥವನ್ನು ಮರೆಯಬೇಡ. ನೀನು ಪಾಂಡವರ ಏಕಮಾತ್ರ ಗತಿ. ನಿನ್ನ ಸಮ್ಮುಖದಲ್ಲಿ ಪ್ರತಿಜ್ಞೆ ಮಾಡುವನು, ಇಂದಿನ ಯುದ್ಧದಲ್ಲಿ ಭೀಷ್ಮನು ಪರಾಜಯ ಖಂಡಿತ ಎಂದು ತಿಳಿ. ಯಾರಿದು ಈ ಬಾಲಕನು? ಯಾರಿದು ಈ ಬಾಲಕನು? ಈತನ ದರ್ಶನದಿಂದ ನನ್ನ ಹೃದಯವು ಕಂಪಿಸುತ್ತಿದೆಯಲ್ಲ. ಓ ಅಂಬೆ, ಕಾಶಿರಾಜನ ಮಗಳು ಪ್ರಣಯದಲ್ಲಿ ಹತಾಶಳಾಗಿ ಕಣ್ಣೀರು ಕೋಡಿಯಿಂದ ದೇಹವನ್ನು ಸವಿಸಿದವಳು ಅಂಬೆ. ಇಷ್ಟೊಂದು ವಿಚಿತ್ರವೇ? ಕಣ್ಣಲ್ಲಿ ವಿಷ, ಕೈಯಲ್ಲಿ ಅಸ್ತ್ರ, ಎದೆಯಲ್ಲಿ ಭೀಷ್ಮನನ್ನು ವಧಿಸುವ ಇಚ್ಛೆಯೇ? ನೆಕ್ಸ್ಟ್. ಇಷ್ಟೊಂದು ವಂಚನೆಯೇ ವಾಸುದೇವ? ಈ ಭೀಷ್ಮನಿಗೆ ಎದುರಿ ಈ ನಪುಂಸಕನಿಗೆ ಮಾರುವುದೆಯಾ? ಶಿಖಂಡಿ, ಬೆದರಬೇಡ ವತ್ಸ. ತೆಗೆದಿಕೋ ಈ ಮಂತ್ರಪೂರಿತವಾದ ಮಹಾಸ್ತ್ರವನ್ನು ತೊಡು, ಭೀಷ್ಮನನ್ನು ಹೊದಿಸು ಶಿಖಂಡಿ. ಹತನಾದೆನು ವಾಸುದೇವ, ಹತನಾದೆನು. ಅರ್ಜುನ, ಆ ವೀರ ಶಿಖಾಮಣಿಗೆ ಉಚಿತವಾದ ಶೆಯನ್ನು ಅಂಬುಗಳಿಂದ ರಚಿಸು. ದೇವರತನ ದೇಹವು ಭೂಮಿಗೆ ಹುರುಳದಿರಲಿ. ಕ್ಷಮಿಸು ತಾತ, ಈ ಮಹತ್ವ ಪದವರದಿಂದ ನನ್ನನ್ನು ಉದ್ಧಾರ ಮಾಡು. ನಾನಿಂದು ಇಚ್ಛಾಪೂರ್ವಕವಾಗಿ ಭರತನ್ವೇದ ಅಂತಿಮ ಪುಣ್ಯ ಜ್ಯೋತಿಯನ್ನು ಊದಿ ಹಾರಿಸಿದನು. ಆ ಪಾಪಮಯ ನಿಸ್ವಾದರೊಡನೆ ನನ್ನ ಪ್ರಾಣವಾಯು ಹಾರಿ ಹೋಗಲು ಎಂಬುದೇ ನನ್ನ ಏಕಮಾತ್ರ ಚಿಂತೆ. ಶರಣು ಪಿತಾಮಹ ಕುರು ವಂಶ ತಿಲಕ, ಶರಣು ಪಿತಾಮಹ ಕುರು ವಂಶ ತಿಲಕ, ಶರಣನ ಕ್ಷಮಿಸೋ ಭಾರ್ಗವ ವಿಜಯ, ಶರಣನ ಕ್ಷಮಿಸೋ ಭಾರ್ಗವ ವಿಜಯ, ಶರಣು ಪಿತಾಮಹ ಕುರು ವಂಶ ತಿಲಕ, ಭರತಾನ್ವಯದ ಪುಣ್ಯ ಜ್ಯೋತಿಯನು, ಭರತಾನ್ವಯದ ಪುಣ್ಯ ಜ್ಯೋತಿಯನು, ಭರತ ಮನದಿನ ಓದಿ ಹರಿಸಿದೆ, ಭರತ ಮನದಿನ ಓದಿ ಹರಿಸಿದೆ, ಶರಣು ಪಿತಾಮಹ ಕುರು ವಂಶ ತಿಲಕ, ಶರಣನ ಕ್ಷಮಿಸೋ ಭಾರ್ಗವ ವಿಜಯ, ಶರಣು ಪಿತಾಮಹ ಕುರು ವಂಶ ತಿಲಕ. ಪರಿ ಪರಿ ಪಾಪಕ್ಕೆ ಗುರಿಯಾದೆ ನಿಗ, ಪರಿ ಪರಿ ಪಾಪಕ್ಕೆ ಗುರಿಯಾದೆ ನಿಗ, ದರೆಯಳು ನರ ಪಾಪಿ ನಾನಾದೇನಾ, ದರೆಯಳು ನರ ಪಾಪಿ ನಾನಾದೇನಾ, ಶರಣು ಪಿತಾಮಹ ಕುರು ವಂಶ ತಿಲಕ, ಶರಣನ ಕ್ಷಮಿಸೋ ಭಾರ್ಗವ ವಿಜಯ, ಶರಣು ಪಿತಾಮಹ ಕುರು ವಂಶ ತಿಲಕ. ಜ್ಞಾತಿಯೊಂದರಿತು ಭೀತಿ ಕಾಣದೆ ನಾನು, ಜ್ಞಾತಿಯೊಂದರಿತು ಭೀತಿ ಕಾಣದೆ ನಾನು, ಸೋತು ಸಂಹರಿಸಿದೆ ತಾತ ನಿಂದ
ಸ್ವೀಕಾರ ಮಾಡು. ವಾಸುದೇವ, ಇಚ್ಛಾಪೂರ್ವಕವಾಗಿ ವಾಸುದೇವ, ನಾನು ಬಯಸಿದ್ದು ಇಂಥ ಮರಣವನ್ನೇ. ನನಗೆ ದಯಪಾಲಿಸಿ ಮುಕ್ತಿಯನ್ನು ನೀಡಿದೆ. ಕರುಣಾಮಯಿ ದೇವ, ಕರುಣಾಮಯಿ ನೀನು. 10 ದಿನಗಳ ಇದ್ದ ಘೋರತರವಾದ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯಶೀಲನು ಉದಯಿಸಿದಂತೆ ಎಂದು ಭಾವಿಸಿದೆ. ದ್ರೋಣನ ಚಕ್ರವನ್ನು ನೋಡಿ ನನ್ನ ಹಾಸ್ಯ ಭಂಗವಾಯಿತು. ವ್ಯೂಹದ ಮಹಾದ್ವಾರದಲ್ಲಿ ಸದಾ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರುವನು. ಅವನನ್ನು ಜಯಿಸಿ ವ್ಯೂಹವನ್ನು ಭೇದಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ನಾನು ನಿನ್ನೆ ದಿನ ಪ್ರಯತ್ನಿಸಿ ನಿರಾಶನಾಗಿ ಹಿಂತಿರುಗಿದನು. ಇಲ್ಲಿ ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆಂದಾಗಿತ್ತು. ಅರ್ಜುನನು ವ್ಯೂಹದ ಪದ್ಧತಿಯನ್ನು ತಿಳಿದಿದ್ದನು. ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಂಚಪ್ತಕರೊಡನೆ ಕಾದಾಡುತ್ತಿರುವರು. ಅವರು ಬೇಗ ಹಿಂದಿರುಗುವ ಸಂಭವವಿಲ್ಲ. ಇದರ ಉಪಾಯವೇನು? ಈಗ ಇದರ ಉಪಾಯವೇನು? ನಾವು ಜಾಗ್ರತೆಯಾಗಿ ನಾವೊಂದು ಉಪಾಯವನ್ನು ಚಿಂತಿಸಲೇಬೇಕು. ಇಲ್ಲವೇ ಪರಾಜಯವು ಖಂಡಿತ. ದೊಡ್ಡಪ್ಪ, ಇದಂತಹ ಮಾತು ದೊಡ್ಡಪ್ಪ. ಕುಮಾರ ಅಭಿಮನ್ಯು, ದೊಡ್ಡಪ್ಪ, ಏಕೆಂತ ಚಿಂತೆ ತಂದೆ ಹೇಳನಗೆ ಹಿಂದೆ, ಏಕೆಂತ ಚಿಂತೆ ತಂದೆ ಹೇಳನಗೆ ಹಿಂದೆ. ದೊಡ್ಡಪ್ಪ, ಕುಮಾರ ಅಭಿಮನ್ಯು, ವೀರದ ರಂಜಯನೆನ್ನ ತಂದೆಯ ಭಯವೇನೆಂಬುದು ನಾನರಿಯೇ. ದೊಡ್ಡಪ್ಪ, ಕುಮಾರ ವೀರದ ರಂಜಯನೆನ್ನ ತಂದೆಯ ಭಯವೇನೆಂಬುದು ನಾನರಿಯೇ. ದ್ರೋಣನ ಚಕ್ರಾಯೋಹವ ಬೇರಿದೆ. ದೊಡ್ಡಪ್ಪ, ಕುಮಾರ ದ್ರೋಣನ ಚಕ್ರಾಯೋಹವ ಬೇರಿದೆ. ಮರಳಿ ಬರುವೆ ನಾನೆನ್ನಡಿಗೆ, ಮರಳಿ ಬರುವೆ ನಾನೆನ್ನಡಿಗೆ. ಏಕೆಂತ ಚಿಂತೆ ತಂದೆ ಬೇಡನಗೆ ಹಿಂದೆ. ಭಯವೇನಿಲ್ಲ ಕುಮಾರ, ನಡೆಯಲಿ ಭಯವೇನಿಲ್ಲ ಕುಮಾರ, ನಡೆಯಲಿ ದೊಡ್ಡಪ್ಪ, ಕುಮಾರ ತಂದೆ ಕೋಪ ಸಂಚರೊಳಗೆ ಘೋರ ಯುದ್ಧವೋ ಗಲ್ಯುತ್ತಲಿದ್ದನು. ದೊಡ್ಡಪ್ಪ, ಕುಮಾರ ತಂದೆ ಕೋಪ ಸಂಚರೊಳಗೆ ಘೋರ ಯುದ್ಧವೋ ಗಲ್ಯುತ್ತಲಿದ್ದನು. ಹಿಂದಿನ ದಿನದ ಯುದ್ಧವ ಬೇಡುವ, ಹಿಂದಿನ ದಿನದ ಯುದ್ಧವ ಬೇಡಿ ತಂದೆಯು ಬಂದಿರುವುದೀಗ, ತಂದೆಯು ಬಂದಿರುವುದೀಗ. ಭಯವೇನಿಲ್ಲ ಕುಮಾರ, ನಡೆಯಲಿ ನಡೆಯಲಿ ಸಂಹಾರ. ಕೌರವ ವೀರರ ಹೃದಯವ ಭೇದಿಪ. ದೊಡ್ಡಪ್ಪ, ಕೌರವ ವೀರರ ಹೃದಯವ ಭೇದಿ ಎನ್ನಯದನು ಸಂಸಾರವೋ. ಕುಮಾರ ದೊಡ್ಡಪ್ಪ, ಎನ್ನಯದನು ಸಂಸಾರವೋ. ವೈದಿಗಳೆದೆಗಳ ನಡಿಗಿರುವೆನ್ನಯ. ದೊಡ್ಡಪ್ಪ, ವೈದಿಗಳೆದೆಗಳ ನಡಿಗಿರುವೆನ್ನ. ವಿಜಯತ್ವ ನಿಜಯವೋ, ವಿಜಯತ್ವ ನಿಜಯವೋ ಕಾರೋ. ಏಕೆಂತ ಹಿಂದೆ, ಏಕೆಂತ ಹಿಂದೆ. ರುದ್ರಮನೆ ೋಲುಪದಾಗ್ರವ, ದೊಡ್ಡಪ್ಪ, ರುದ್ರಮನೆ ೋಲುಪದಾಗ ಹಣದ ವೀರನಾಳುಗನು ನೀನು. ರುದ್ರಮನೆ ೋಲುಪದಾಗ ಹಣದ ವೀರನಾಳುಗನು ನೀನು. ನಿನ್ನ ಶೌರ್ಯದಲ್ಲಿ ಮೆರೆಯಲು ರಣಭೂಮಿ. ದೊಡ್ಡಪ್ಪ, ಕುಮಾರ ನಿನ್ನ ಶೌರ್ಯದಲ್ಲಿ ಮೆರೆಯಲು ರಣಭೂಮಿ. ಹೂಮಳೆಗರೆಯಲು ಸುರಗಣವೋ, ಹೂಮಳೆಗರೆಯಲು ಸುರಗಣವೋ. ಭಯವೇನಿಲ್ಲ ಕುಮಾರ, ನಡೆಯಲಿ ಸಂಹಾರ. ಭಯವೇನಿಲ್ಲ, ಭಯವೇನಿಲ್ಲ ಕುಮಾರ, ನಡೆಯಲಿ ಸಂಹಾರ, ನಡೆಯಲಿ ಸಂಹಾರ. ಇದೆಂತಹ
ಮಾತು ದೊಡ್ಡಪ್ಪ. ನಿನ್ನ ಕೈಯಲ್ಲಿ ಈ ಗದೆ ಇರುವಾಗ ನನ್ನ ಪೂಜ್ಯ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ದೊಡ್ಡಪ್ಪ, ಈಗ ನಮಗೆ ಒದಗಿರುವ ಅಂತಹ ಆಪತ್ತೇನು? ಕುಮಾರ, ನಮ್ಮ ವಂಶದ ಗೌರವ ಸ್ವರೂಪನು ದೊಡ್ಡಪ್ಪ. ಕುಮಾರ ಅಭಿಮನ್ಯು ಅಲ್ಲ, ಕುಮಾರ ಅಭಿಮನ್ಯು, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುವನು. ಆದರೆ ಈ ಉತ್ಸಾಹವಾದ ಕೆಲಸಕ್ಕೆ ನಿನ್ನನ್ನು ಕಳಿಸುವುದು ಲೋಕಾಭಿಮತ ಎನಿಸುವುದು. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುವೆಯಾ? ನಿನ್ನ ಕಣ್ಣ ಮುಂದಿರುವ ಈ ಪಾರ್ಥಿವ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿನ ಜೀವಜ್ಯೋತಿಯು ಚಿಕ್ಕದಲ್ಲ. ಕ್ಷಾತ್ರ ತೇಜದ ಚಿರಪ್ರಕಾಶದಿಂದ ಅದು ಜ್ವಾಜಲ್ಯಮಾನವಾಗಿ ಬೆಳಗುತ್ತಿದೆ. ಸಾಹಸದ ಪ್ರಭಾ ಫಲಕದಿಂದ ಪ್ರತಿಬಿಂಬಿತವಾಗಿ ವಿಜೃಂಭಿಸುತ್ತಿದೆ. ಅದು ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶ ಕೊಡು. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರಪ್ರಸವಾದ ಸುಭದ್ರೆಯು ದೊಡ್ಡಪ್ಪ, ಯೋಗ್ಯಾಸವರು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷಾತ್ರದ ನಿಯಮ. ದೊಡ್ಡಪ್ಪ, ಮರಣ ಕಂದಿ ಶತ್ರು ಸಂಹಾರಕ್ಕಾಗಿ ಹಿಡಿದ ಖಡ್ಗದಿಂದ ಅಡಿಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಲ್ಲ. ದೊಡ್ಡಪ್ಪ, ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಈ ಚಕ್ರವ್ಯೂಹವನ್ನು ಭೇದಿಸುವ ಉಪಾಯವನ್ನು ಕಲಿತನು. ದೊಡ್ಡಪ್ಪ, ಈಗ ಅದರ ಉಪಯೋಗಕ್ಕೆ ಅವಕಾಶವು ದೊರೆತಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆಯೇ, ನನಗನುಮತಿಯನ್ನು ಕೊಡು. ಆಗ ತಿಳಿಯುವೆ ಪಾರ್ಥನ ಮಗನು ಪಾರ್ಥನಂತೆಯೇ ಪರಾಕ್ರಮಶಾಲಿ ಎಂಬುದನ್ನು. ಅಗ್ರಜ, ಅಭಿಮನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರಬಾಲಕನ ಉಸ್ತಾಗ್ನಿಯ ಮೇಲೆ ಜಲಚೇತನವಾಗದಿರಲಿ. ನಾನು ಸೈನ್ಯವಲ್ಲವನ್ನು ತೆಗೆದುಕೊಂಡು ಅಭಿಮನ್ಯುಗೆ ಸಹಾಯಕನಾಗಿ ನಿಲ್ಲುವನು. ಅಭಿಮನ್ಯುವು ಯೋಗವನ್ನು ಭೇದಿಸಿದೊಡನೆಯೇ ನಾವೆಲ್ಲರೂ ಒಳಕ್ಕೆ ನುಗ್ಗಿ ಅದನ್ನು ಭಿನ್ನವಾಗಿ ಮಾಡಿಬಿಡುವೆವು. ಈ ಅನಿರೀಕ್ಷಿತವಾಗಿ ಒದಗಿದ ಸಹಾಯವನ್ನು ಬಿಡುವುದು ಉಚಿತವಲ್ಲ. ಭೀಮ, ನಿನ್ನಿಷ್ಟದಂತಾಗಲಿ. ಈ ಪ್ರಿಯ ಬಾಲಕನು ನಿನ್ನ ಪ್ರಾಣವು ನಿನ್ನ ಕೈಲಿಡುವನು. ಯುದ್ಧರಂಗದಲ್ಲಿ ಒಂದು ಕ್ಷಣವೂ ಬಿಟ್ಟಿರಲಾಗದು. ಧನಂಜಯ, ಹೋಗು. ಕುಮಾರನನ್ನು ಜಯಶೀಲಿಯಾಗಿ ತಿರುಗು. ದ್ರೋಣನ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವಾಗಲಿ. ಜಯವಾಗಲಿ ಕಂದ ನಿನಗೆ, ಜಯಲಕ್ಷ್ಮಿ ಕೇಳಿಯಾಲೆ ನಿನಗೆ. ಜಯವಾಗಲಿ ಕಂದ ನಿನಗೆ, ಜಯಲಕ್ಷ್ಮಿ ಕೇಳಿಯಾಲೆ ನಿನಗೆ. ಜಯವಾಗಲಿ ಕಂದ ನಿನಗೆ. ಶುಭ ಕಾಲದಳು ನಿನ್ನ ಅಭಯವ ನೀಡು. ಶುಭ ಕಾಲದಳು ನಿನ್ನ ಅಭಯವ ನೀಡು. ಅಭಿಮನ್ಯುವೇ ರಾಮರ, ಅಭಿಮನ್ಯುವೇ ರಾಮರ. ಜಯವಾಗಲಿ ಕಂದ ನಿನಗೆ, ಜಯಲಕ್ಷ್ಮಿ ಕೈರಿಯಾಲೆ ನಿನಗೆ. ಜಯವಾಗಲಿ ಕಂದ ನಿನಗೆ, ಜಯಲಕ್ಷ್ಮಿ ಕೈರಿಯಾಲೆ ನಿನಗೆ. ಅನವರತವೋ ನಿನ್ನ ಎಡಬಿಡದಂದು, ಅನವರತವೋ ನಿನ್ನ ಎಡಬಿಡದಂದು. ಅನುಜಬಲ ಭೀಮನು ಕಾಯುವನು, ಅನುಜಬಲ ಭೀಮನು ಕಾಯುವನು. ಜಯವಾಗಲಿ ಕಂದ ನಿನಗೆ, ಜಯಲಕ್ಷ್ಮಿ
ಹೋಗಿ ಬಾಕಂದ ಹೋಗಿ ಕಂದವ ಹೋಗಿ ಬಾ ಕುಮಾರ. ಚಕ್ರಯ್ಯ ಹೋಗು. ನಿಮ್ಮಲ್ಲ ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರದ ಕವಚದಂತೆ ರಕ್ಷಿಸಿಕೊಂಡಿರಲು ಭಯವಿಲ್ಲಿಹದು. ಹೋಗಿ ಬರುವನ ದೊಡ್ಡಪ್ಪ. ಅದರ ಕಾರಣವನ್ನು ನಾ ಹೇಳಬಲ್ಲೇನು? ಆಹಾ, ಅದು ಹೇಗೆ ಸಖಿ? ಚಂದ್ರವಿಲ್ಲದಿರುವಾಗ ಕಾಣುವುದು ಹಾರಾಡುವುದು ಹೇಗೆ ಸಾಧ್ಯ ಅಲ್ಲವೇ ಸಖಿ? ನಾನು ಅರ್ಥ ಮಾಡಿಕೊಳ್ಳುವೆಂದರೆ ನೀನು ನಿನ್ನ ಪತಿ ರಾಜ ನೋಡಿ ಎಷ್ಟು ದಿನಗಳಾಯ್ತು ಹೇಳು? ಅಲ್ಲವೇ ಸಖಿ, ಇಷ್ಟು ದಿನಗಳಾದರೂ ನನ್ನ ಪ್ರಾಣ ನಾನು ಬಲ್ಲೆ ರಾಜಕುಮಾರಿ. ಈ ಹಾಳು ಯುದ್ಧದ ದೆಸೆಯಿಂದ ಯುವರಾಜ ಅಭಿಮನ್ಯನು 4 ದಿನಗಳಿಂದ ಅಂತಃಪುರಕ್ಕೆ ಬರಲೇ ಇಲ್ಲ. ಅದರಿಂದಲೇ ನೀನು ಈ 4 ದಿನಗಳಿಂದಲೂ ನೋಡುತ್ತಿರುವ ನೀನು ಆಹಾರದಲ್ಲಿ ಉಪೇಕ್ಷ ಯಾಂತ್ರ ಕಾಲದಲ್ಲಿ ನಿದ್ದೆ ಮಾಡಿಲ್ಲ. ಹಂಗಿದ್ದರೆ ಏನನ್ನು ಯೋಚಿಸ್ತಾ ಕುಳಿತಿವೆ? ಈ ಲಕ್ಷಣಗಳನ್ನು ನೋಡುತ್ತಿರುವ ನೀನು ವ್ಯವಹಾರದಿಂದ ಪಿಡಿದಂತೆ ತೋರುವುದು ನಮ್ಮ ವೈದ್ಯಶಾಸ್ತ್ರದಲ್ಲಿ ಇದೇಕೆ ಪ್ರತಿಭಟನೆ? ಆಹಾ, ಸಾಕು ಸುಮ್ಮನಿದೆ, ಹಾಗೆಲ್ಲ ಮಾತನಾಡಬಾರದು ತಿಳಿತೆ. ಕೋಪ ಏಕೆ ಹೊಡಿತಿ? ಅಥವಾ ಕಂಡಿದ್ದನ್ನು ಹೇಳಿದರೆ ಕೆಂಡದಂತ ಕೋಪ?
ಪಾಂಡವ ಯೋಧರು ಯುದ್ಧಕ್ಕಾಗಿ ಶಿಬಿರವನ್ನು ಬಿಟ್ಟಂತಿದೆ. ಇದು ಅದರ ಜಯಧ್ವನಿ. ಒಡತಿ ನಿರಂತರ ಸೈನ್ಯದ ಗತಿಕ್ರಮವು ಚೆನ್ನಾಗಿ ಕಾಣುತ್ತಿದೆ. ಹಲೋ ಸಖಿ. ಒಡಲಿ ತಾ ನೋಡು, ಅಸ್ವರ್ಣ ಬಣ್ಣದ ರಥ ಮೇಲೆ ಕುಳಿತು ನಿಮ್ಮನ್ನೇ ನೋಡುತ್ತಿರುವ ಆ ವೀರಣ್ಣರು. ಆಹಾ, ಇರಲಿ. ನನ್ನ ಪ್ರಾಣೇಶ್ವರನು ಬರುವಂತೆ ಕಾಣುತ್ತಿರೋದು ನೀವೇನು ಮರೆಯಾಗಿ. ಪ್ರವಾಹವನ್ನು ಬಿಟ್ಟು ರಾಜ್ಯೋದ್ಯಾನವನ್ನು ಪ್ರವೇಶಿಸಿದನು. ಅದು ಎಲ್ಲಿ? ಅದು ಅಲ್ಲಿ. ಆಹಾ, ಅಲ್ಲವೇ ಸಖಿ, ನಮ್ಮ ಪ್ರಾಣೇಶ್ವರನ ಇತ್ತ ಕಡೆ ಬರ್ತಿರೋದು ನೀವು ಕ್ಷಣಕಾಲ ಮರೆಯಾಗಿ ನಮಗೆ ರಾಣಿ ಸಂಗೀತದ ವಾಣಿ ಓ ರಾಣಿ ಸ್ವರ ಸಂಗೀತದ ವಾಣಿ, ಓ ರಾಣಿ ಸ್ವರ ಸಂಗೀತ ಮನ ತಣಿಸೆ ಚಿನ್ಮಯ ಗುಣವೇಣಿ, ಮನ ತಣಿಸೆ ಚಿನ್ಮಯ ಗುಣವೇಣಿ, ಓ ರಾಣಿ ಹಾರನ ಬಾಳಿನ ಭಾಗ್ಯದ ನಿಧಿ,
ಒಲಿದು ಬಂದ ಶುಭ ಯೋಗದ ಸಿರಿಯೇ ಬಾರೆನ್ನ ಬಾಳಿನ ಭಾಗ್ಯದ ನಿಧಿಯೇ ಒಲಿದು ಬಂದ ಶುಭ ಯೋಗದ ಸಿರಿಯೇ ನಯನ ಕಂಗೊಳಿಸುವ ನವಿಲ ಹೊಂದರಿಯೇ ನಯನ ಕಂಗೊಳಿಸುವ ನವಿಲ ಹೊಂದರಿಯೇ ಕುಡಿಯುತ್ತ ಬಾ ತಾಳಕ್ಕೆ ನಲಿಯುತ್ತ ಬಾ ರಾಗದೆ ಸ್ವರಗೀತೆ ಹಾಡಿ ಮೈ ಮರೆಯುವ ಕುಣಿಯುತ್ತ ನಲಿಯುತ್ತ ಜಗವ ನಗಿಸಿ ನಾವು ಹಾಡುವವ ಓ ರಾಣಿ ಸ್ವರ ಸಂಗೀತ ಓ ರಾಣಿ ಸ್ವರ ಸಂಗೀತ ಮನ ತಣಿಸೆ ಚಿನ್ಮಯ ಗುಣವೇಣಿ ಮನ ತಣಿಸೆ ಚಿನ್ಮಯ ಗುಣವೇಣಿ ಹೋರಾಡಿ ರಾಗದಿ ಸ್ವರಗೀತೆ ಹಾಡಿ ಮೈ ಮರೆಸುವೆ ಬಾ ಕುಣಿಯುತ್ತ ನಲಿಯುತ್ತ ಜಗವ ನಲಿಸಿನ ಹಾಡುವ ಬಾ ಓ ರಾಜ ಕವಿಯಾಮೃತ ನುಡಿ ಸಹಜ ಹಾಗೆ ನೀ ಹೃದಯದ ಸ್ವರ್ಣ ಗಜ ಓ ರಾಜ ಸುಂದರಿ ನಾನು ಹೃದಯದೇವನ ದರ್ಶನಕ್ಕಾಗಿ 4 ದಿನಗಳಿಂದ ಕಾತರಿಸಿದ್ದೇನು. ಹೌದೇ? ಆ ದಿನ ಈಗ ಅನಿಸಿದ ಪ್ರಿಯ. ಸುಂದರಿ, ನೀನು ನಿನ್ನ ದೇವನ ದರ್ಶನವನ್ನೇನೋ ಹೊಂದಿದೆ. ಆದರೆ ಆತನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ ಹೇಳು. ನನ್ನ ಸರ್ವಸ್ವವನ್ನೇ ಕೊಟ್ಟಿರಲಿಲ್ಲ ಸ್ವಾಮಿ. ಇನ್ನು ನನ್ನದಾಗಿ ಏನು ನಡೆದಿದೆ? ಅದು ಹೇಳಲೇ ಪ್ರೇಯಸಿ? ಹೇಳಿಬಿಡಿ ಸ್ವಾಮಿ. ನಿನ್ನ ಹೃದಯದ ಪ್ರೇಮ ಅದು ಮೊದಲಿಂದಲೂ ತಮ್ಮದೇ ಆಗಿದೆ. ಪ್ರೇಯಸಿ, ನಾನು ಅದನ್ನು ಬಲ್ಲೆನು. ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂದು ನನ್ನ ಬಯಕೆ. ಪ್ರೇಯಸಿ, ಇಲ್ಲಿ ನೋಡು, ಈ ವಸಂತದ ಬಳ್ಳಿಯು ದಿನ ದಿನವೂ ಹೊಸ ಹೊಸ ಹೂಗಳಿಂದ ಸೃಷ್ಟಿಕರ್ತನನ್ನು ಆರಾಧಿಸುವುದು. ಈ ಪಕ್ಷಿಗಳು ದಿನ ದಿನವೂ ಹೊಸ ಹೊಸ ಗಾನದಿಂದ ಈ ಪ್ರಕೃತಿಯನ್ನು ನಲಿಸುವುದು. ಸರ್ವಸಾಕ್ಷಿಯಾದ ಸೂರ್ಯದೇವನು ದಿನ ದಿನವೂ ಹೊಸ ಹೊಸದಾದ ಕಾಂತಿಯಿಂದ ಈ ಜಗತ್ತನ್ನು ಬೆಳಗುವನು. ಪ್ರೇಯಸಿ, ಪ್ರಾಣೇಶ್ವರ, ಪ್ರೇಮದ ವಿಚಾರವೂ ಹಾಗೆಯೇ. ಅದು ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಳನ, ಸಮ್ಮಿಳನದಿಂದ ಪುನಃ ವಿರಹ, ವಿರಹ ಮತ್ತು ಸಮ್ಮಿಳನ, ಈ ಉಭಯ ಭಾವಗಳ ಆಕರ್ಷಣ ವಿಕರ್ಷಣಗಳೇ ಪ್ರೇಮದ ಜೀವ. ಹೃದಯೇಶ್ವರಿ, ನಿನ್ನೆ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ದಗ್ಧರಾಗಿದ್ದೆವು. ಆದರೆ ಈ ದಿನ ಪುನಃ ಸಮ್ಮಿಳಿತರಾಗಿರುವು. ಪ್ರಿಯಸಿ, ಈ ಆನಂದದ ಸುಪ್ರಭಾತದಲ್ಲಿ ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ ಉತ್ತರ. ಪ್ರಾಣೇಶ್ವರ, ದೇವರೇ ಈ ಪೂಜೆಯನ್ನು ಬಯಸುವಾಗ ಭಕ್ತಳಾದ ನಾನು ನಿರಾಕರಿಸೋಣ ಸ್ವಾಮಿ. ಪ್ರೇಮ ದೇಶದಲ್ಲಿ ನೀವು ಪಂಡಿತನು, ತಮ್ಮ ವಿಷಂತೆ ಆಗಲಿ ಪ್ರಿಯ. ಇದು ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಪ್ರಾಣೇಶ್ವರ, ನಾನೇ ಹಾಯ್ದು ಕಟ್ಟಿದ ಈ ಪುಷ್ಪ ಮಾಲಿಕೆಯನ್ನು ಧರಿಸಿಕೊಂಡು ಭಕ್ತಳಲ್ಲಿ ಪ್ರಸನ್ನನಾಗಿರಿ ಪ್ರಭು.
ಇದೋ ಪ್ರಾಣೇಶ್ವರ, ನನ್ನ ಪ್ರೇಮಾರಾಧನೆಯನ್ನು ಸ್ವೀಕರಿಸಿ. ತನ್ನನಾಗಿ ನಿನಗೆ ತನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟಿರುವ ಬಾ ಕುಳಿತುಕೋ. ಸುಖ ಸವಿ ಪ್ರೇಮ ಬನದ ಹೋಗಿಲೇ ಮನಸೋತೆನೋ ನಲ್ಲ ನಿನಗೆ ಬಿಡು ಮೌನ ಬಾನ ಬಯಸಿರುವೆ ಮನಸೋತೆನೋ ನಲ್ಲ ನಿನಗೆ ಬಿಡು ಮೌನ ಬಾರ ಬಯಸಿರುವೆ ಬಿಡು ಮೌನ ಬಾರ ಬಯಸಿರುವೆ ಮನಸೋತೆನೋ ನಲ್ಲ ಯಾರೋ ಮೊಡೆಯದ ಬಿಡಿ ಹೂವು ನಲ್ಲ ನಿನಗಾಗಿ ಕಾದಿದೆ ನೋಡು ಯಾರೋ ಮೊಡೆಯದ ಬಿಡಿ ಹೂವು ನಲ್ಲ ನಿನಗಾಗಿ ಕಾದಿದೆ ನೋಡು ಬಿಗುಮಾನವು ಏತಕ್ಕೆ ಬಾಬಳಿಗೆ ಹೊಸ ಲೋಕವ ತೋರುವೆ ನಾನಿನಗೆ ಪ್ರಿಯ ಪ್ರಿಯತಮ ನಾನಿನಗೆ ಮನಸೋತೆನು ನನ್ನ ನಿನಗೆ ಬಿಡು ಮೌನ ಬಾರ ಬಯಸಿರುವೆ ಬಿಡು ಮೌನ ಬಾರ ಬಯಸಿರುವೆ ಮನಸೋತೆನು ಪ್ರಾಣೇಶ್ವರ ಇದೇನು ಸ್ವಾಮಿ ಇಂತಹ ಮುಖಭಂಗಿ ನನ್ನಿಂದ ಏನಾದರೂ ಅಪರಾಧವಾಯಿತು ಪ್ರಿಯ ಸುಖ ಸವಿ ಪ್ರೇಮ ಬನದ ಪ್ರಾಣೇಶ್ವರ ಹೋಗಿಲೇ ಸುಖ ಸವಿ ಪ್ರೇಮ ಬನದ ಹೋಗಿಲೆ ಸುಖ ನಸುನಾಶಿ ನಗುವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಹೋಗಿಲೆ ಸುಖ ನಸುನಾಶಿ ನಗುವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಹೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ ಸುಖ ಸವಿ ಪ್ರೇಮ ಬನದ ಹೋಗಿಲೆ ನಿನ್ನ ಈ ರೂಪಕ್ಕೆ ಮನವು ತಾಸೋದಿದೆ ಒಳ್ಳೆವ ಕಣ್ಣೋಟಕ್ಕೆ ತನವು ತಾಗಿದೆ ನಿನ್ನ ಈ ರೂಪಕ್ಕೆ ಮನವು ತಾಸೋದಿದೆ ಒಳ್ಳೆವ ಕಣ್ಣೋಟಕ್ಕೆ ತನವು ತಾಗಿದ್ದಿದೆ ಹೂವ ಮುಡಿದೋ ತೋಗಿ ಜಡೆಯೋ ಹೂವ ಮುಡಿದೋ ತೋಗಿ ಜಡೆಯೋ ಬಾಗಿ ಬಳಗುತ್ತಿದೆ ಆ ತಾಳೆ ವಿರಹ ಬಾಸರಿ ಹಂಗೆ ಸುಖ ಸವಿ ಪ್ರೇಮ ಬನದ ಹೋಗಿಲೆ
ಚಂಚಲೆ ಸಕಲ ನಿನ್ನ ತೋಳಿಂದ ಬಳಸಲೆ ಸುಖ ಸಂಪ್ರೇಮವನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ ಸುಖ ಸಂಪ್ರೇಮವನದ ಕೋಗಿಲೆ. ಪ್ರಾಣೇಶ್ವರ, ಇದೇನು ಸ್ವಾಮಿ ಇಂಥ ಮುಖಭಂಗಿ? ನನ್ನಿಂದ ಏನಾದರೂ ಅಪರಾಧವಾಯಿತು ಪ್ರಿಯ? ಇದು ಅಪರಾಧವಲ್ಲ ಪ್ರೇಯಸಿ. ಇಂದು ಈ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಆದರೆ ನಿನ್ನ ಪ್ರೇಮದ ಆರೋಹಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಏನು ಮಾಡಲಿ? ಪ್ರಾಣೇಶ್ವರ, ಈ 4 ದಿನಗಳಿಂದಲೂ ತಾವು ಯುದ್ಧದಲ್ಲಿ ನಿರತರಾಗಿದ್ದೀರಿ. ಈ ದಿನವಾದರೂ ನನ್ನೊಂದಿಗೆ ಸಂತೋಷದಿಂದ ಕಾಲ ಕಳೆಯಬಾರದು ಸ್ವಾಮಿ. ಇಲ್ಲ ಪ್ರೇಯಸಿ. ಯಾಕೆ ಸ್ವಾಮಿ? ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ನಾನು ಹೊರಟಿರುವನು. ಪ್ರೇಯಸಿ, ಪ್ರಿಯ, ನನ್ನನ್ನು ತಡೆಯಬೇಡ. ಈ ನಗುಮಗುದಿಂದ ನನ್ನನ್ನು ಕಳಿಸಿಕೊಡು. ಹಾಗಾದರೆ ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ಸಹ ನಿಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗಿರಿ. ಹಿಂದೆ ಬಲರಾಮನನ್ನು ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರಂತೆ. ಈಗ ನಾನು ನಿಮಗೆ ಸಹಾಯ ಮಾಡಿದ ಸ್ವಾಮಿ. ಪ್ರೇಯಸಿ, ಪ್ರಿಯ, ಅಂದು ತಾಯಿ ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಯಿತು. ಆದರೆ ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಪ್ರೇಯಸಿ. ಯುದ್ಧಕ್ಕಾಗಿಯೇ ಈ ಹೊಸ ಬಿಲ್ಲನ್ನು ತನ್ನಂತಿದೆ. ಇದನ್ನೊಂದು ಸಾರಿ ಎದೇರಿಸಿ ಸುಧಾರಿಸು ಉತ್ತರ, ಸುಧಾರಿಸು. ಬಿಡು ಉತ್ತರ. ಪ್ರೇಯಸಿ, ಆರಾಧಿಸುವೆ ಮದನಾರೇ, ಆರಾಧಿಸುವೆ ಮದನಾರೇ, ಆದರೆ ಸೋನೆ ದಯ ತೋರಿ, ಆರಾಧಿಸುವೆ ಮದನಾರೇ. ಐದು ಅಂತರಂಗದಲ್ಲಿ ನೆಲಸಿರುವೆ, ಅಂತರಂಗದಲ್ಲಿ ನೆಲಸಿರುವೆ, ಆಂತರ್ಯ ತಿಳಿಯದೆ ಏಕಿರುವೆ, ಆಂತರ್ಯ ತಿಳಿಯದೆ ಏಕಿರುವೆ. ಸಂತದ ನಿನ್ನ ಸಹವಾಸ ನೀಡಿ, ಸಂತದ ನಿನ್ನ ಸಹವಾಸ ನೀಡಿ, ಸಂತೋಷ ಹಿಂದೆನ್ನ ಸಲಿಸೆಂದು ಕೋರುವೆ, ಆರಾಧಿಸುವೆ ಮದನಾರಿ.
ಸಹಕರಿಸೋ ಪ್ರಿಸಿ ಮೈದೋರೆ ಮುಂದೆ ಸಹಕರಿಸೋ ಅಮರ ನೌರವಣ ಪರಿಹರಿಸೋ ಮೈದೋರೆ ಮುಂದೆ ಸಹಕರಿಸೋ ಅಮರ ನೌರವಣ ಪರಿಹರಿಸೋ ಪ್ರೇಮಾಮೃತವನೋ ಪ್ರೇಮಾಮೃತವನೋ ನೀನುಣಿಸೋ ಪ್ರೇಮಾಮೃತವನೋ ನೀನುಣಿಸೋ ತನ್ಮಯ ಒಳಿಸೋ ಮೈ ಮರೆಸೋ ತನ್ಮಯ ಒಳಿಸೋ ಮೈ ಮರೆಸೋ ಚಿನ್ಮಯ ಭಾವ ತುಂಬುತ್ತ ಜೀವ ಚಿನ್ಮಯ ಭಾವ ತುಂಬುತ್ತ ಜೀವ ಆನಂದ ಆನಂದ ಆನಂದವಾಗಲಿ ಆರಾಧಿಸುವೆ ಮನನಾದಿ ಸನಿದಪಮ ಆರಾಧಿಸುವೆ ಪದನಿ ಸತ್ತ ಅಪದ ನೀನೆ ಸನಿದಪಮ ಆರಾಧಿಸುವೆ ಧರಿಸ ಧರಿಸ ನಿರ ನೆನೆ ನಿರಿ ಸಸ ನೆನೆ ಸಪದನಿ ಸಾ ರೀರಿ ನಿಗರೀರಿ ನಿಗರೀರಿ ತಮಗಾಗ ತಮಗಾಗ ಅಪದ ಪದನಿ ಧನಿ ಸಾ ಧನಿ ರೀರಿ ಧನಿ ಗದರಿ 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 ಸನಿ ಧನಿ ರೇ ಸರಿ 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 ನಿಗ ಪದನಿ ತಚ್ಚಿತ್ತ ಸರಿ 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 ದಪ್ಪ ಸರಿ ದಪ್ಪ ಮಾರೆ ಸನ್ನಿ ನಿಸನಿ ದಪ್ಪ ಸನ್ನಿ ನಿಸನಿ ದಪ್ಪ ಸನಿ ದಪ್ಪ ಮನಿ ದಪ್ಪ ಮಗ ಸನ್ನಿತ್ತ ಸನಿ ದಪ್ಪ ಮನಿತ್ತ ಸನಿ ದಪ್ಪ ಮನಿ ದಪ್ಪ ಮಗ ಸಗಲಿ ನಮ ಆರ ಸೋವೆ ಮದನಾರೇ ಆದರಿಸೋನೆ ದಯ ತೋರಿ ಆರಾಧಿಸುವೆ ಮದನಾರೇ ಇದು ಉಪಹಾಸದ ಸಮಯವಲ್ಲ ಉತ್ತರ ಘೋರ ಯುದ್ಧವು ಒದಗಿರುವುದು ಈಗಲೂ ನೀನು ನಗುತ್ತಿರುವೆ ಆದರೆ ಈ ಯುದ್ಧವು ಹಾಗಲ್ಲ ಸ್ವಾಮಿ ನಿಜವನ್ನು ನಾನು ಹೇಳೇನು ಒಬ್ಬನಾದ ದಾತನು ಇಬ್ಬರು ಉತ್ತರವನ್ನು ನಿರ್ಮಿಸಿರಲು ಇದುವರೆಗೂ ಹಾಸ್ಯಮಯವಾದ ಗಾನಶೀಲೆಯಾದ ಉತ್ತರ ನೋಡಿದಿರಿ ಈಗ ವೀರಪತ್ನಿಯಾದ ವೀರಾಂಗನೆಯಾದ ಉತ್ತರೆಯನ್ನು ನೀವೇ ನೋಡಿರಂತೆ ಸ್ವಾಮಿ ಪ್ರೇಯಸಿ ಈ ಕೋಮಲಸ್ಥಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ ಅನಂಗ ರಾಜಲಕ್ಷ್ಮಿ ನಿನ್ನ ಸೆಗೆ ತಿರುತ್ತಂದ ಹೂಗಳನ್ನು ಹೆದೆಯೇರಿಸು ರೂಪುಗೊಂಡ ರತಿ ಮನ್ಮನ ಶಾಹಿನಿ ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯ ಕೊಡು ಅಬ್ಬಬ್ಬಬ್ಬ ಒಂದೇ ಹೊಸಿನಲ್ಲಿ ಅದೆಷ್ಟೊಂದು ಪ್ರೇಮದ ಮಾತುಗಳು ಪ್ರಾಣೇಶ್ವರ ಪ್ರೇಯಸಿ ಪ್ರಿಯ ರಮಣಿ ಪ್ರಿಯ ಸುಗುಣಿ ಕರೆಯುವೆ ಬಾರಲೆ ಸುಂದರಿನೇ ಕರೆಯುವೆ ಬಾರಲೆ ಸುಂದರಿನೇ ಪ್ರಿಯ ರಮಣಿ ಪ್ರಿಯ ಸುಗುಣಿ ಕರೆಯುವೆ ಬಾರಲೆ ಸುಂದರಿನೇ ಕರೆಯುವೆ ಬಾರಲೆ ಸುಂದರಿನೇ ಪ್ರಿಯ ರಮಣಿ ಸರಸವನಾಡುವ ಸಮಯವಿದಲ್ಲವೇ ಸರಸವನಾಡುವ ಸಮಯವಿದಲ್ಲವೇ
ದಿವ್ಯ ರೂಪವ ನೋಡಿ ನಿನ್ನ ದಿವ್ಯ ರೂಪವ ನೋಡಿ ಅಂದ ಚಂದದಿಂದ ಕೂಡಿ ನಾವು ಹೋಗುವ ಅಂದ ಚಂದದಿಂದ ಕೂಡಿ ನಾವು ಹೋಗುವ ಪ್ರಿಯ ರಮಣಿ ಪ್ರಿಯ ಸುಗುಣಿ ಕರೆಯುವೆ ಕರೆಯುವೆ ಪ್ರಿಯ ರಮಣಿ ಪ್ರಾಣೇಶ್ವರಿ ಹರುಷದಿ ಕರೆಯುವೆ ರಮಣ ನಿನ್ನ ಹರುಷದಿ ಕರೆಯುವೆ ರಮಣ ನಿನ್ನ ಪ್ರಿಯ ರಮಣ ಪ್ರೇಮ ಪಾಠಕ್ಕೆ ಪ್ರೇಮ ಪಾಠಕ್ಕೆ ತಿಲುಕನೆ ನಾನು ಪ್ರೇಮ ಪಾಠಕ್ಕೆ ತಿಲುಕನೆ ನಾನು ನಿನ್ನ ಸುಂದರ ರೂಪವ ನೋಡಿ ಪ್ರೇಸೆ ನಿನ್ನ ಸುಂದರ ರೂಪವ ನೋಡಿ ನಾನು ನೀನು ಜೋಡಿಯಾಗಿ ಜೀವ ನಾಡಿ ಹಾಡೋಣ ನಾನು ನೀನು ಜೋಡಿಯಾಗಿ ಜೀವ ನಾಡಿ ಹಾಡೋಣ ಪ್ರಿಯ ರಮಣಿ ಪ್ರಿಯ ಸುಗುಣಿ ಕರೆಯುವೆ ಭಾರತ ಸುಂದರಿ ಕರೆಯುವೆ ಭಾರತ ಸುಂದರಿ ಪ್ರಿಯ ರಮಣಿ ಪ್ರಾಣೇಶ್ವರಿ ಹಾಗಾದರೆ ಈ ಕುರುಕ್ಷೇತ್ರದಲ್ಲಿ ಸಂತೋಷಿತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯ ನನಗೋಸ್ಕರ ಸ್ವಲ್ಪ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಪ್ರಭು. ಅಥವಾ ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದು ತೊಟ್ಟು ಕಮ್ಮನಿ ಭೂಸ್ಪರ್ಶ ಮಾಡಿದರೂ ಅಂದೇ ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಪಾದದಲ್ಲಿ ಸಮರ್ಪಿಸೋಣ ಪ್ರಿಯ. ಹಾ ಹಾ ನಾನು ನೋಡುತ್ತಿರುವುದು ಏನನ್ನು ಸುಂದರಿ ಪ್ರಿಯ ಸ್ವರ್ಣದ ಪುತ್ತಲಿಯಲ್ಲಿ ಶಿರೀಷದ ಮಾರ್ಧವ ಆಹಾ ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ ಅಲ್ಲವೇ ಸ್ವಾಮಿ. ಯಹ ಸಂಸಾರದ ದುಃಖ ಮಧ್ಯದಲ್ಲಿ ಸ್ವರ್ಗದಷ್ಟು ಆನಂದ ಕೇಳಿ ಧನ್ಯ ಧನ್ಯ ಉತ್ತರ ಆರ್ಯಾವರ್ತದಲ್ಲಿ ನೀನು ನಾರಿ ರತ್ನಳು ನೀವು ಪುರುಷ ರತ್ನವು ಇದ್ದವ ನಿಮ್ಮ ಕೀರ್ತಿ ಗೌರವ ಸಂಪತ್ತಲ್ಲವೇ ಸ್ವಾಮಿ. ಹಾಗಾದರೆ ನಿನಗೆ ಆ ಗೌರವವೂ ಇಲ್ಲವೇ ಉತ್ತರ? ಆಹಾ ಈ ಜನ ಎಷ್ಟೊಂದು ಜನ ವೀರ ಪತ್ನಿಯರು ವೀರ ಮಾತೆಯರು ತಮ್ಮ ಹೃದಯದ ದುಃಖ ವೇಗವನ್ನು ಅಡಗಿಸಿಕೊಂಡು ಸಾಹಸಮುಖಿಯರಾಗಿ ಪತಿಪುತ್ರನಿಂದ ಬೀಳ್ಕೊಂಡಿರುವರು. ಅವರಿಗೆ ಆ ಗೌರವ ಇಲ್ಲವೇ ಉತ್ತರ? ಇರೋದು ಸ್ವಾಮಿ. ರಣಾಂಗಣದಲ್ಲಿ ಪತಿಯು ಕಾದಾಡುತ್ತ ಮಾಡಿದಾಗ ಆತನ ಗೌರವದಿಂದ ದರ್ಪಿತರಾಗದ ಮಡದಿ ಯಾರು? ಶತ್ರುಗಳ ಆ ಮಧ್ಯದಲ್ಲಿ ಪುತ್ರನ ಸಾಹಸದ ವರ್ಣನೆಯನ್ನು ಕೇಳಿ ಆನಂದ ಭಾಷಣಿಸಿದ ಮಾತೆ ಯಾರು? ಪ್ರಾಣೇಶ್ವರ, ನಿಮ್ಮ ಕರ್ತವ್ಯದಲ್ಲಿ ಸ್ಥಿರನಾಗಿ ಪ್ರಭು. ಹಾಗಾದರೆ ಈ ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ಅಳುವುದಿಲ್ಲವೆಂದು ಹೇಳು ಪ್ರೇಯಸಿ. ಹೇಳುವುದಿಲ್ಲ ಪ್ರಭು. ಅಥವಾ ಪ್ರಚನ್ನದಾಯದಂತೆ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಟ್ಟುಕೊಂಡು ಪತಿಯನ್ನು ಬೀಳ್ಕೊಡಲಾಗದ ಪತ್ನಿಯು ವೀರಾಂಗನೆನಿಸಿಕೊಳ್ಳಬರಳೆ.
ಪ್ರಾಣೇಶ್ವರ. ಪ್ರಾಣೇಶ್ವರಿ, ರಾಣಿ ಬಾರೆ ಅಮೃತಧಾರೆ ರಾಣಿ ಬಾರೆ ಅಮೃತಧಾರೆ ರಾಣಿ ಬಾರೆ ಅಮೃತಧಾರೆ ನಗುಮುಖ ತೋರೆ ನಾಟ್ಯ ಮಯೂರಿ ನಗುಮುಖ ತೋರೆ ನಾಟ್ಯ ಮಯೂರಿ ರಾಣಿ ಬಾರೆ ಅಮೃತಧಾರೆ ನಗುಮುಖ ತೋರೆ ನಾಟ್ಯ ಮಯೂರಿ. ಕುಸುಮ ಬಾಣದು ನಸು ನಗುತ್ತಿರಲು ಶಶಿ ಶಶಾಂತರು ನಾಚುವರು ಕುಸುಮ ಬಾಣದು ನಸು ನಗುತ್ತಿರಲು ಶಶಿ ಶಶಾಂತರು ನಾಚುವನು ಸುಮ ಶರಣ ಸೌಂದರ್ಯಕ್ಕೆ ಸಮರಿ ಸಗಸರಿ ಸ ನಿಸನಿಧನೆ ದನಿದ ಪದ ಮಾಮಾಗಮದನಿ ಸಗಸರಿ ಸ ನಿಸನಿಧನೆ ದನಿದ ಪದ ಮಾಮಾಗಮದನಿ ಸ ಸುಮ ಶರಣ ಸೌಂದರ್ಯಕ್ಕೆ ಸಮರಿ ಭ್ರಮರವು ಕುಸುಮವ ಸಹಿಸುವ ಸರದಿ ಭ್ರಮರವು ಕುಸುಮವ ಸಹಿಸುವ ಸರದಿ ರಾಣಿ ಬಾರೆ ಅಮೃತಧಾರೆ ರಾಣಿ ಬಾರೆ ಅಮೃತಧಾರೆ ನಗುಮುಖ ತೋರೆ ನಾಟ್ಯ ಮಯೂರಿ ನಗುಮುಖ ಪ್ರೇಮ ದೇವಿಯೋ ಸಹಕರಿಸೆ ಪ್ರೇಮ ದೇವಿಯೋ ಸಹಕರಿಸೆ ಮನ ಮಂದಿರದಿ ಸ್ಥಿರವಾಗಿ ನೆಲಸಿ ಪ್ರೇಮ ದೇವಿಯೋ ಸಹಕರಿಸೆ ಮನ ಮಂದಿರದಿ ಸ್ಥಿರವಾಗಿ ನೆಲಸಿ ಮಂದಾರ ಪುಷ್ಪವ ಮುಡಿಯಳು ಧರಸಿ ಸಗಸರಿ ಸಾಸ ನಿಸನಿಧನೇನೆ ಸರಿದ ಪದಾದ ಮಾಮಾಗಮದನಿ ಸಗಸರಿ ಸಾಸ ನಿಸನಿಧನೇನೆ ಸರಿದ ಪದಾದ ಮಾಮಾಗಮದನಿ ಸ ಮಂದಾರ ಪುಷ್ಪವ ಮುಡಿಯಳು ಧರಸಿ ಭ್ರಮರವು ಕುಸುಮವ ಸಹಿಸುವ ಸರದಿ ಭ್ರಮರವು ಕುಸುಮವ ಸಹಿಸುವ ಸರದಿ ರಾಣಿ ಬಾರೆ ಅಮೃತಧಾರೆ ರಾಣಿ ಬಾರೆ ಅಮೃತಧಾರೆ ನಗುಮುಖ ತೋರೆ ನಾಟ್ಯ ಮಯೂರಿ ನಗುಮುಖ ತೋರೆ ನಾಟ್ಯ ಮಯೂರಿ. ಹಾಗಾದರೆ ಅನುಜ್ಞೆಯನ್ನು ಕೊಡು. ನೀನು ಹಾಕಿದ ಈ ಪ್ರೇಮದ ವಿಜಯಮಾಲಿಂದ ಭೂಷಿತನಾಗಿ ರಣಾಂಗಣದಲ್ಲಿ ಬೆಳಗುವನು. ನನಗಿನ್ನು ಅಪಜಯವಿಲ್ಲ. ಹೌದು ಕುಮಾರ. ಅಮ್ಮ ನಮಸ್ಕರಿಸುವೆನು. ನಿನ್ನಂತಹ ವೀರಾದಿ ವೀರನಿಗೆ ಕುರುಕ್ಷೇತ್ರದಂತಹ ಧರ್ಮ ಯುದ್ಧದಲ್ಲಿ ಎಂದೆಂದಿಗೂ ಅಪಜಯವಿಲ್ಲ ಕಂದ. ಅಮ್ಮ ನಿನ್ನ ಆಶೀರ್ವಾದವು ಸರ್ವದಾ ನನ್ನನ್ನು ರಕ್ಷಿಸಲಿ. ನನಗೆ ಯುದ್ಧಕ್ಕೆ ಹೋಗಲು ಅನುಮತಿಯನ್ನು ಕೊಡು ತಾಯಿ. ಈ ತಾಯಿಯ ಪ್ರೇಮವು, ತಂದೆಯ ಶೌರ್ಯವು, ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದವು, ಉತ್ತರೆಯ ಸೌಭಾಗ್ಯವೂ ನಿನ್ನನ್ನು ಎಡೆಬಿಡದೆ ರಕ್ಷಿಸಲಿ. ಹೋಗಿ ಬಾ ಕಂದ. ಅಮ್ಮ ಜನನೀ ರಣದೋಳ್ ವೈರಿಗಳಂ ಗೆಲ್ದೋ
ಅಮ್ಮ ಕುಮಾರ ಜನನೀ ರಣದೋಳ್ ವೈರಿಗಳಂ ಗೆಲ್ದು ಪಾರ್ತಂಗಿ ಅಮಿತ ಕೀರ್ತಿಯನ್ನು ತರುವೆ ಜನನೀ ಜನನೀ ಪಾರ್ತಂಗಿ ಅಮಿತ ಕೀರ್ತಿಯನ್ನು ತರುವೆ ಜನನೀ ನಿನ್ನಯ ವರದ ಹಸ್ತ ಆಶೀರ್ವದಿಸೋ ಜನನೇ ಹೌದು ನಿಜವೇ ಕಂದ ನಿಜವೇ ಕಂದ ದ್ರೋಣನ ಚಕ್ರವ್ಯೂಹವ ಅಮ್ಮ ದ್ರೋಣನ ಚಕ್ರವ್ಯೂಹವ ದ್ರೋಣನ ಚಕ್ರವ್ಯೂಹವ ಬಾಣದ ಮಳೆಯು ಪ್ರಾಣವ ಬೆಳಗಿಪೆನು ಜನನೀ ಜನನೀ ಹೋಗಿ ಬಾ ಕಂದ. ಹೌದು ಅಮ್ಮ, ಇಂದು ನಾನು ಸುಭದ್ರೆಯು ವೀರ ಮಾತೆ ಎಂಬುದನ್ನು ಜಗತ್ತಿಗೆ ತಿಳಿಸುವೆನು. ನನ್ನ ಹಿಂದಿನ ಹಸಮ ಸಾಹಸದಿಂದ ಆಚಾರ್ಯ ದ್ರೋಣನು ಸ್ತಂಭಿತನಾಗುವನು. ನನ್ನನ್ನು ಹರಿಸು ತಾಯಿ. ಕುಮಾರ ಅಮ್ಮ ನಿನಗೆ ಮಂಗಳವಾಗಲಿ. ಹೋಗಿ ಬಾ ಕುಮಾರ. ಅನುಗ್ರಹಿತನಾದನು ತಾಯಿ. ಜಯವೇ ವೀರನ ವಿಜಯದ ಸಾಹಸ, ಜಯವೇ ವೀರನ ವಿಜಯದ ಸಾಹಸ, ಭಯವೇ ದೇಹದೋ ಹರಿಸು ತಾಯೇ ತಾಯೇ ಅಮ್ಮ. ಧಾತ್ರಿಯಲ್ಪಾಸನ ಹೋತ್ಮನಂದನ ಸಿಂಹ ತಾಯೇ ಧಾತ್ರಿಯಲ್ಪಾಸನ ಹೋತ್ಮನಂದನ ಸಿಂಹ ಧಾತ್ರಕ್ಕೆ ಜಗವೇ ತಲ್ಲಡಿಪೋದು. ಅಮ್ಮ ಮಾತ್ರಕ್ಕೆ ಜಾಗವೇ ತಲ್ಲಡಿಪೋದು. ಜಯವೇ ವೀರನ ವಿಜಯದ ಸಾಹಸ, ಭಯವೇ ದೇಹದೋ ಹರಿಸು ತಾಯೇ ತಾಯೇ ಅಮ್ಮ. ಹಿಂದೆನ ಶೌರ್ಯ ಸಾಹಸದಿಂದ ತಾಯೇ ತಾಯೇ ಅಮ್ಮ. ಹಿಂದೆನ ಶೌರ್ಯ ಸಾಹಸದಿಂದ ಸ್ತಂಭಿತನಾಹನ ದ್ರೋಣಾಚಾರ್ಯ. ಅಮ್ಮ ಸ್ತಂಭಿತನಾಹನ ದ್ರೋಣಾಚಾರ್ಯ, ಜಯವೇ ವೀರನ ವಿಜಯದ ಸಾಹಸ, ಭಯವೇ ದೇಹದೋ ಹರಿಸು ತಾಯೇ ತಾಯೇ ಅಮ್ಮ. ಅನುಗ್ರಹಿತನಾದನು ಅನುಗ್ರಹಿತನಾದನು. ನಿನ್ನ ಆಶೀರ್ವಾದದ ಮಹಿಮೆಯಿಂದ ದ್ರೋಣನ ಚಕ್ರವ್ಯೂಹವನ್ನು ಹಾಟದ ಮಣ್ಣಿನ ಕೋಟೆಯಂತೆ ಭೇದಿಸುವೆನು. ಪ್ರಾಣೇಶ್ವರ ನಗುತ್ತಾ ನನ್ನನ್ನು ಬೀಳ್ಕೊಡು ಆಗಲಿ ಸ್ವಾಮಿ. ತಾಯೇ. ನೋವೇನೆಂಬುದನ್ನು ತಿಳಿಯದ ಈ ನನ್ನ ಮುದ್ದು ಮಲ್ಲಿಗೆಯನ್ನು ನಿನ್ನ ಕೈಯಲ್ಲಿಡುವನು. ಇಂದಿನ ಯುದ್ಧದ ದುರ್ಬಲ ಸಂದೇಹದಿಂದ ಅದು ಸುಡದಿರಲಿ. ಇಂದಿನ ಮಹಾಸಾಹಸದಲ್ಲಿ ನಾನೊಂದು ವೇಳೆ ಕುಮಾರ ಅಮ್ಮ ಅಭದ್ರವನ್ನು ನುಡಿಯಬೇಡ ಕಂದ. ಅಂಜಿ ನಿರಾಶನಾಗುವುದಿಲ್ಲ. ಹೋಗಿ ಬಾ ಕುಮಾರ, ಜಯಶಾಲಿಯಾಗಿ ಹಿಂದಿರುಗು. ಅನುಗ್ರಹಿತನಾದನು ತಾಯಿ, ಅನುಗ್ರಹಿತನಾದನು. ಹೋಗಿ ಬರುವನು ತಾಯಿ. ಹಾಗೆ ಆಗಲಿ ಕುಮಾರ, ನಿನಗೆ ಮಂಗಳವಾಗಲಿ.
ಖಗವಾಹನ ಶೌರೇ ಕಾಯೋ ಮುರಾರೇ ಏ ಜಗದೀಶ ನಾಡುವ ಜಗವೇ ನಾಟಕರಂಗ ಖಗವಾಹನ ಶೌರೇ ಕಾಯೋ ಮುರಾರೇ ಏ ಮರದ ಭೀಷ್ಮರು ದುರದಿ ಮೃತ್ಯು ನಂದಿದರೀಗ ಮರದ ಭೀಷ್ಮರು ದುರದಿ ಮೃತ್ಯು ನೈದಿದರೀಗ ಪ್ರಳಯ ರಂಗದ ಯಜ್ಞ ದೀಕ್ಷಿತನಾದೆ ಪ್ರಳಯ ರಂಗದ ಯಜ್ಞ ದೀಕ್ಷಿತನಾರೆ ಜಗದೀಶ ನಾಡುವ ಜಗವೇ ನಾಟಕರಂಗ ಖಗವಾಹನ ಶೌರೇ ಕಾಯೋ ಮುರಾರೇ ಅಸ್ತ್ರ ವಿದ್ಯೆಯು ಕಲಿಸಿ ಸೋದರರೆಲ್ಲ ಅಸ್ತ್ರ ವಿದ್ಯೆಯು ಕಲಿಸಿ ಶಿಷ್ಯ ಸೋದರರೆಲ್ಲ ತಾಂತ್ರಿ ನರಮೇಧದಲ್ಲಿ ಹಾರಾಡುತ್ತಿಹರು ತಾಂತ್ರಿ ನರಮೇಧದಲ್ಲಿ ಹಾರಾಡುತ್ತಿಹರು ಜಗದೀಶ ನಾಡುವ ಜಗವೇ ನಾಟಕರಂಗ ಖಗವಾಹನ ಶೌರೇ ಕಾಯೋ ಮುರಾರೇ ಮೃತ್ಯುಂಜಯ ಭೀಷ್ಮನು ಪರಾಜಿತನಾದನು. ಜರಾಯಜ್ಞ ಹತ್ಯಾಕಾಂಡವು ದ್ರೋಣನ ಬೆನ್ನು ಬಿದ್ದಿರುವುದು. ಹಿಂಸೆಯ ಅಧಿಕಾರದ ಮುಕುಟದಿಂದ ದ್ರೋಣನಿಂದ ತಲೆಬಾಗಿರುವನು. ಹೇ ಕೃತಾಂತ, ನಿನ್ನ ಪ್ರಳಯ ರಂಗದಲ್ಲಿ ನನಗಿಂತ ಪಾತ್ರವನ್ನು ಕೊಟ್ಟೆ ಏಕೆ? ನನ್ನಿಂದ ಅಸ್ತ್ರವಿದ್ಯೆಯನ್ನು ಕಲಿತ ಕುರುಪಾಂಡವರು ರಣಾತ್ಮರಾಗಿ ಒಬ್ಬರನ್ನೊಬ್ಬರು ವಧೆ ಮಾಡುತ್ತಿರುವರು. ಕುರುಕ್ಷೇತ್ರದ ಧರ್ಮಯುದ್ಧದಲ್ಲಿ ಅಧರ್ಮ ಧೂಮಕೇತವು ಉದಯಿಸಿರುವುದು. ನೀನು ದಳಪತಿಯಾಗಿ ಈಗೇನು ಮಾಡುವುದು ಗುರುದೇವ? ಏನಾಯ್ತು ಯುಧಿಷ್ಠಿರ? ನೀನು ರಚಿಸಿದ ಚಕ್ರವ್ಯೂಹವು ಕುಮಾರನ ಸಾವಿನ ಸೇಡಿಗಾಗಿ ಪರಿಣಮಿಸುವುದು. ಅರ್ಜುನನಲ್ಲಿ ಮಹಾದೇವನ ವರವು ಅವರನ್ನು ಮಾತ್ರ ಪ್ರತಿಬಂಧಿಸಲಾಗದು. ನಾನು ಕೇವಲ ಮೃತ್ಯನ್ನು ಏನು ಮಾಡಲಾಗಿರುವುದು ಯುಧಿಷ್ಠಿರ? ಕೌರವರ ಅನ್ನವನ್ನು ತಿಂದೆ ಅವರ ಆಜ್ಞೆಯನ್ನು ಪಾಲಿಸುವುದು ಹೀಗೆನ್ನ ಕರ್ತವ್ಯ. ಅರ್ಜುನನು ಸಂಸತ್ತರನ್ನು ಓಡಾಡ್ತನು. ಅವನನ್ನು ಹಿಂದಿರುಗುವ ಸಂಭವವೇ ಇಲ್ಲ. ಹೌದು ಧರ್ಮರಾಜ, ಕೋಟಿ ಕೋಟಿ ದ್ರೋಣರು ಧರ್ಮದ ಹೆಸರನ್ನು ಕೂಡ ಮರೆತಿರುವರು. ಅವರು ಮಾಡಿ ಧರ್ಮದ ಕೋಟಿ ಕೋಟಿ ದ್ರೋಣರು ಧರ್ಮದ ಹೆಸರನ್ನು ಕೂಡ ಮರೆತಿರುವರು. ಅವರ ಬಾಗಿದ ಕಣ್ಣುಗಳಿಗೆ ಬೀಳುವುದು ಅಷ್ಟೇ ಸರಿಯಷ್ಟೇ. ಸೋಜಗವೇನು ಜಗವೇನಿದ ಶ್ರೀ ಗುರುದೇವ ಈ ಜಗದಳನ ಹರಿಯದ ಪಾಯ ರಚಿಸಿದ ಚಕ್ರಯೋಗವ ರಚಿಸಿದ ಚಕ್ರಯೋಗವ ಕುಮಾರನ ಸಾವಿನ ಸಿಡಿಲಾಗುವುದ ಕುಮಾರನ ಸಾವಿನ ಸಿಡಿಲಾಗುವುದ ಸೋಜಗವೇನಿದ ಶ್ರೀ ಗುರುದೇವ ಈ ಜಗದೊಳನ ಹರಿಯದ ಪಾಯ
ಕುಮಾರನ ಸಾವಿನ ಸಿಡಿಲಾಗುವುದು ಕುಮಾರನ ಸಾವಿನ ಸಿಡಿಲಾಗುವುದು ಸೋಜಗವೇನಿದೋ ಶ್ರೀ ಗುರುದೇವ ಈ ಜಗದಳ್ಳನ ಹರಿಯದ ಬಾಯ ಚಿಂತನಯಂ ನಿರ್ಲೋಕೆ ಹರಿಂದನ ಯೋಗ ಮಾಧ್ಯದಳು ಕಾದುಕೊಳ್ವರಿಗ ಯೋಗ ಮಾಧ್ಯದಳು ಕಾದುಕೊಳ್ವರಿಗ ಜಗವೇನಿದು ಶ್ರೀ ಗುರುದೇವ ಈ ಜಗದಳನ ಹರಿಯದ ಪಾಯ ನೀ ರಚಿಸಿದ ಚಕ್ರವ್ಯೂಹವು ಕುಮಾರನ ಸಾವಿನ ಸೇಡಿಗಾಗಿ ಪರಿಣಮಿಸುವುದು ಕುಮಾರನ ಸಾವಿನ ಸೇಡಿಗಾಗಿ ಹೌದು ಧರ್ಮರಾಜ. ಇಂದು ಕೋಟಿ ಕೋಟಿ ದ್ರೋಣ ಧರ್ಮದ ಹೆಸರನ್ನು ಕೂಡ ಮರೆತೇವೆ ಅವರು. ಅವರ ಬಾಗಿದ ಕಣ್ಣುಗಳು ಬೀಳುವುದು ಸರಿಯಷ್ಟೇ, ಅಡಿದವರೇ ಇವರ ಎರಡು. ಎಲ್ಲಿ ಮಾನವನ ಮೆದುಳಿನ ಜ್ಞಾನ ಭಂಡಾರವು ತೋಳುಗಳ ಕಳಿತನ ಸಿರಿಯನ್ನು ಸಂತೆಯಲ್ಲಿ ಮಾರಲಿರುವರು, ಅಲ್ಲಿ ಧರ್ಮಕ್ಕೆ ಸ್ಥಳವೆಲ್ಲಿದೆ? ನೀ ರಚಿಸಿದ ಆ ಪರಮಾತ್ಮ, ಆ ದೇವ, ನಾನು ಹೇಳುತ್ತಿರುವುದೇನು ದ್ರೋಣನ ಅಥವಾ ದುಷ್ಟನು ಯಾವುದಾದ್ರೂ ದುಷ್ಟಭೂತವನ್ನು ನನ್ನ ಶರೀರವನ್ನು ಆಶ್ರಯಿಸಿರುವುದು ಸಹಿಸಲಾರೆನು. ಆಚಾರ್ಯ ದುರ್ಯೋಧನ, ಉಚಿತವೇ ಆಚಾರ್ಯ ನಿಮ್ಗೈದ ಈ ಕಾರ್ಯ. ಉಚಿತವೇ ಆಚಾರ್ಯ ನಿಮ್ಗೈದ ಈ ಕಾರ್ಯ. ಯೋಚಿಸಿ ನೋಡ ಅನುಚಿತವಲ್ಲವೋ, ಯೋಚಿಸಿ ನೋಡ ಅನುಚಿತವಲ್ಲವೋ. ಉಚಿತವೇ ಆಚಾರ್ಯ ನಿಮ್ಗೈದ ಈ ಕಾರ್ಯ. ಕುರುಪತಿ ಭೀಷ್ಮರ ತರುವಾಯ ನಿಮ್ಮನ್ನ, ಕುರುಪತಿ ಭೀಷ್ಮರ ತರುವಾಯ ನಿಮ್ಮನ್ನ ಕುರುಕುಲ ಕದಿಪರು ಎಂದೆನಿಸಿದಿರಿ. ಕುರುಕುಲ ಕದಿಪರು ಎಂದೆನಿಸಿದಿರಿ. ಉಚಿತವೇ ಆಚಾರ್ಯ ನಿಮ್ಗೈದ ಈ ಕಾರ್ಯ. ತರೆಯಲು ಎನ್ನದ ನ್ಯಾಯವ ಕೈಯುತ್ತ, ಧರೆಯಲು ಎನ್ನದ ನ್ಯಾಯವ ಕೈಯುತ್ತ. ಧರೆಯಲು ಘಾತುಕ ರೆಂದನಿಸಿರಿ. ಧರೆಯಲು ಘಾತುಕ ರೆಂದನಿಸಿರಿ. ಉಚಿತವೇ ಆಚಾರ್ಯ ನಿಮ್ಗೈದ ಈ ಕಾರ್ಯ. ಆಚಾರ್ಯ ದುರ್ಯೋಧನ, ಕೈಗೆ ಸಿಕ್ಕ ಶತ್ರುವನ್ನು ಹಾಗೆಯೇ ಬಿಟ್ಟು ಬಿಡುವುದೇ? ಭೀಷ್ಮರ ತರುವಾಯ ನಿಮ್ಮನ್ನು ಸೇನಾಧಿಪತಿಯನ್ನಾಗಿ ಮಾಡಿದ್ದು ಇದಕ್ಕಾಗಿಯೇ ಆಚಾರ್ಯ. ದುರ್ಯೋಧನ, ಅಷ್ಟು ಮಾತ್ರವಲ್ಲ, ಅಭಿಮನ್ಯುವಿನಂಥ ಸಾಮಾನ್ಯ ಬಾಲಕನಿಂದ ಕುರು ಸೈನ್ಯವನ್ನು ಧರಿಸಲೇ ಹೋದಿರಿ.
ಇದಕ್ಕಿಂತ ಅಪಮಾನವೇ ಆಚಾರ್ಯ? ಅಷ್ಟು ಮಾತ್ರವಲ್ಲ, ಅಭಿಮನ್ಯುವನೆಂತವನು ತಿಳಿದಿಯ ದುರ್ಯೋಧನ. ಅವನ ಗಂಭೀರ ಮುಖಮುದ್ರೆ ಒಂದು ಸಾರಿ ದೃಷ್ಟಿಸಿ ನೋಡು. 18 ವರ್ಷದ ಬಾಲಕನಲ್ಲಿ ಅರ್ಜುನನ ವಿಕ್ರಮ, ಭೀಮನ ಸಾಹಸ, ಯುಧಿಷ್ಠನ ಸ್ಥೈರ್ಯ, ಕೃಷ್ಣನ ಮನೋಹರಕ ಮಾಧುರ್ಯವು ಸಮ್ಮಿಳಿತವಾಗಿರುವುದು. ಈ ಮಾತುಗಳನ್ನಾಳು ನಿಮಗೆ ಲಜ್ಜೆಯಾಗುವುದಿಲ್ಲವೇ ಆಚಾರ್ಯ? ಅಭಿಮಾನಾಸ್ಪದ ವಿಷಯದಲ್ಲಿ ಲಜ್ಜೆ ಏಕೆ? ಆ ವೀರ ಬಾಲಕನ ಪರಾಕ್ರಮವು ನೋಡಿ ನನ್ನ ಸರ್ವಾಂಗವು ಪುಳುಕಿತನಾಗಿರುವುದು. ಸರ್ವನಾಶ ಸರ್ವನಾಶ! ಹತ್ತ ನೋಡಿ, ಕುಮಾರ ಕೌರವನು ಅಭಿಮನ್ಯುಗೆ ಹೆದರಾದನು. ಅದನ್ನು ಬಲ್ಲೆ, ಆದರೆ ಏನು ಮಾಡೋದು ಕರ್ಣ? ಈ ದಿನ ಅದ್ಭುತ ಘಟನೆಗಳಿಂದ ನನ್ನ ಬುದ್ಧಿ ಸ್ತಂಭಿತವಾಗಿರೋದು. ಅಷ್ಟಾದಶ ತರುಣ ವೀರನೊಬ್ಬನು ಸಮಗ್ರ ಕುರುಸೈನೊಡನೆ ಸೆಣಸುತ್ತಿರುವನು. ಅಸ್ತ್ರಾಚಾರ್ಯನೆಂಬ ದ್ರೋಣನು ಇಂದು ಕೀರ್ತಿ ಸಾರ್ಥಕವಾಯಿತು. ಸರ್ವನಾಶ ಸರ್ವನಾಶ! ಹತ್ತ ನೋಡಿ, ಕುಮಾರ ಲಕ್ಷ್ಮಣನು ಅಭಿಮನ್ಯುಗೆ ಹೆದರಾದನು. ಪ್ರಮಾದವಾಯಿತು, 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 ಪ್ರಾಣಪ್ಪಣ. ಯಾರಾದರೂ ರಾಜಪುತ್ರರನ್ನು ರಕ್ಷಿಸಬೇಕು, ನಡೀರಿ. ಮಹದೇವನ ವರದಿಂದಲೇ ಪಾಂಡವರಂ ತಡೆಗಟ್ಟಿದೆ. ಮಹದೇವನ ವರದಿಂದಲೇ ಪಾಂಡವರಂ ತಡೆಗಟ್ಟಿದೆ. ಚಕ್ರವ್ಯೂಹದಿ ದ್ವಾರದಿ ನಿಂದು ವಿಕ್ರಮನಂದನ ಜಯಿಸುವೆನು. ಚಕ್ರವ್ಯೂಹದಿ ದ್ವಾರದಿ ನಿಂದು ವಿಕ್ರಮನಂದನ ಜಯಿಸುವೆನು. ಕಲಕಲನದ್ಭುತನಾದವು ಮೊಳಗಿತ್ತು ಕಲವೀರರ ರಾಜನು ಶೃಂಗಾರವು. ಕಲಕಲನದ್ಭುತನಾದವು ಮೊಳಗಿತ್ತು ಕಲವೀರರ ರಾಜನು ಶೃಂಗಾರವು. ಚಲವ ಸಾಧಿಸಿ ಅಭಿಮನ್ಯುವಿನ ತಲೆಯ ಆರಿಸುವೆ ವ್ಯೂಹದಳು. ಚಲವ ಸಾಧಿಸಿ ಅಭಿಮನ್ಯುವಿನ ತಲೆಯ ಆರಿಸುವೆ ವ್ಯೂಹದಳು. ಮಹದೇವನ ವರದಿಂದಲೇ ಪಾಂಡವರಂ ತಡೆಗಟ್ಟಿದೆ. ಮಹದೇವನ ವರಪ್ರಸಾದದಿಂದ ಯುಧಿಷ್ಠಿರ, ಭೀಮ, ನಕುಲ, ಸಹದೇವಾದಿ ಮಹಾರಥಿಕರನ್ನು ತಡೆಗಟ್ಟಿದನು. ಆದರೆ ಈ ಅಲ್ಪ ಅಭಿಮನ್ಯುವಿನ ಎದುರು ಪರಾಜಯವನ್ನು ಒಪ್ಪಿಕೊಳ್ಳಬೇಕಾಯಿತು. ಭಲಾಭಿಮನ್ಯು, ದ್ರೋಣನ ನೇತೃತ್ವದಲ್ಲಿ ನಾವೇಳು ಜನರು 7 ಬಾರಿ ಆಕ್ರಮಣ ಮಾಡಿದೆವು. 7 ಬಾರಿಯೂ ಸೋತದ್ದಾಯಿತು. ಭಲಾಸ್ ಅಭಿಮನ್ಯು, ಆದರೆ ಈ ಬಾರಿ ನಮ್ಮಿಬ್ಬರಲ್ಲೊಬ್ಬರು ಮೃತರಾಗಲೇಬೇಕು. ಇದು ಸೈಂಧವನ ಕೊನೆಯ ಪ್ರಯತ್ನ. ಹಿಡಿಯುವೆ ಶತ್ರುಗಳ ಮದರೊಳ್, ಹಿಡಿಯುವೆ ಶತ್ರುಗಳ ಮದರೊಳ್, ಕಡಿಯುವೆ ನಾ ನರರತಿಯ ದಿಕ್ಪಾಲಕರ. ಕಡಿಯುವೆ ನಾವು ಕುರು ಸೈನ್ಯಗಳ, ಕಡಿಯುವೆ ನಾವು ಕುರು ಸೈನ್ಯಗಳ, ನಾಶಪಡಿಸುವೆ ಕೌರವ ಕುಲವ. ಎಂತಹ ಅಧರ್ಮ ಅತ್ಯಾಚಾರವಿದು! ಹೇ ಜಗದೀಶ್ವರ, ಹೇ ಧರ್ಮ ಸ್ವರೂಪ, ನೀನಿದಕ್ಕೆ ಸಾಕ್ಷಿ.
ಕೌರವರ ಹಠದಿಂದ ಪರಿಪುಷ್ಟರಾದ ಕಾಪುರುಷರೇ, 2 ಹಿಡಿ ಕದನದ ಸಲುವಾಗಿ ಧರ್ಮ, ನೀತಿ, ಮನುಷ್ಯತ್ವಕ್ಕೆ ಶ್ಲಾಂಜಲಿಯನ್ನು ಕೊಟ್ಟಿರಾ? ನನ್ನ ರಥವು ಭಂಗವಾಯಿತು, ಧನಸ್ಸು ಮುರಿಯಿತು, ಬತ್ತಳಿಕೆಯು ಬರಿದಾಗಿದೆ. ಈ ಚಕ್ರದ ಹೊರತಾಗಿ ಕೈಯಲ್ಲಿ ಮತ್ತಾವ ಆಯುಧವೂ ಇಲ್ಲ. ಇಂತಹ ನನ್ನನ್ನು ನೀವೇಳು ಜನ ಮಹಾರಥಿಕರು, ವೀರಾದಿ ವೀರರು ಏಕಕಾಲದಲ್ಲಿ ಆಕ್ರಮಣ ಮಾಡಿರುವುದ? ಧಿಕ್ಕಾರವಿರಲಿ ನಿಮ್ಮ ವರ್ತನೆಗೆ. ಇಂತಹ ನೃಶಂಸತೆಯು ಕೌರವ ಪಕ್ಷದ ವೀರರಿಗೊಪ್ಪದು. ನೀವು ವೀರರಲ್ಲ, ಕುರು ಸೈನ್ಯದ ಕಳಂಕ ಸ್ವರೂಪರು. ಕ್ಷತ್ರಿಯ ಧರ್ಮದ ಸಪ್ತ ಅಭಿಶಾಪ. ನಿಮ್ಮಲ್ಲಿ ಒಂದು ಹಣವಿನಷ್ಟು ಮನುಷ್ಯತ್ವವು ಇನ್ನೂ ಉಳಿದಿದ್ದರೆ ಬನ್ನಿರಿ, ಒಬ್ಬೊಬ್ಬರಾಗಿ ನಿರಾಯುಧನಾಗಿ ನಿಮ್ಮೊಡನೆ ಹೋರಾಡುವೆನು. ಹಾಗಾದರೆ ಇದರ ಮಹಿಮೆಯನ್ನು ನಿಮಗೆ ತೋರಿಸುವನು. ಅಭಿಮನ್ಯುವಿನ ಶಪಥವನ್ನು ವಿಫಲವಾಗಿ ಮಾಡಲು ಈ ಸೈಂಧವನೊಬ್ಬನಿರುವನೇ? ಈ ಬಾಹುಳಲ್ಲಿ ಶಕ್ತಿ ಇರುವವರೆಗೂ ಅಭಿಮನ್ಯು ಎಂದಿಗೂ ನಿರಸ್ತನಾಗುವುದಿಲ್ಲ. ಬಳರ ಬಳಿರ ಬಳಿರ ಬಳರ ಜಗದಿ ಮರಣ, ಬಳರ ಬಳಿರ ಬಳಿರ ಬಳರ ಜಗದಿ ಮರಣ, ಜಗದಿ ಮರಣ. ಬಳರ ಬಿಡಿದು ಜಗವಗೆಲೆದು ಬರದು, ಬಳರ ಬಿಡಿದು ಜಗವಗೆಲೆದು ಬರದಿ ಮರಣ, ಬಳರ ಬಳಿರ ಬಳಿರ ಬಳರ ಜಗದಿ ಮರಣ, ಜಗದಿ ಮರಣ. ಬಲಬಲಾರೆ ಸಿಕ್ಕಿ ತನಗೆ ತಕ್ಕ ಸಂಧಿಯೋ, ಬಲಬಲಾರೆ ಸಿಕ್ಕಿ ತನಗೆ ತಕ್ಕ ಸಂಧಿಯೋ. ಚಲವ ಬಿಡಿದು ಛೇದಿಪ ನಾವು ಶತ್ರು ಶಿರವನು, ಚಲವ ಬಿಡಿದು ಛೇದಿಪ ನಾವು ಶತ್ರು ಶಿರವನು. ಬಲಬಲಾರೆ ಸಿಕ್ಕಿ ತನಗೆ ತಕ್ಕ ಸಂಧಿಯೋ, ತಕ್ಕ ಸಂಧಿಯೋ. ದಿಂಡು ದರೆದು ಪುಂಡರಾದ ಕಳರ ಕೊಂಡ, ಮಂಡರದಿಯ ದಿಂಡು ದರೆದು ಪುಂಡರಾದ ಕಳರ ಕೊಂಡ, ರುಂಡಮಾಲೆಗಳನ್ನು ಧರಿಸಿ ಉದಡನೆಂದುವೆ, ರುಂಡಮಾಲೆಗಳನ್ನು ಧರಿಸಿ ಉದಡನೆಂದುವೆ. ಬಲದ ಬಳಿರ ಬಳಿರ ಬಳರ ಜಗದಿ ಮರಣ, ಬಲದ ಬಳಿರ ಬಳಿರ ಬಳರ ಜಗದಿ ಮರಣ, ಜಗದಿ ಮರಣ. ಬಲಬಲಾರೆ ಸಿಕ್ಕಿ ತನಗೆ ತಕ್ಕ ಸಂಧಿಯೋ, ಬಲಬಲಾರೆ ಸಿಕ್ಕಿ ತನಗೆ ತಕ್ಕ ಸಂಧಿಯೋ. ಮುದುಗಲದು ಕಲ್ಲನ ಪಿಡಿದು ಚಲವ ಸಾಧಿತೆ, ಮುದುಗಲದು ಕಲ್ಲನ ಪಿಡಿದು ಚಲವ ಸಾಧಿತೆ. ಯುಗ ಯುಗ ದೊಡ್ಡದ ಬಡದು ಮದವನಡಿಗಿತೆ, ಯುಗ ಯುಗ ದೊಡ್ಡದ ಬಡದು ಮದವನಡಿಗಿತೆ. ಬಲಬಲರೆ ಸಿಕ್ಕಿ ತನಗೆ ತಕ್ಕ ಸಂಧಿಯೋ, ತಕ್ಕ ಸಂಧಿಯೋ. ಶಾಸನ ಏಳು ಸೈನ್ಯ ಶಾಸನ ಏಳು ಸೈನ್ಯವನ ಸೂತ ಪುತ್ರ ಕರ್ಣ ಮೋಸದ ಸೂತ ಪುತ್ರ ಕರ್ಣನ ಮೋಸದ ಬಳರ ಬಳಿರ ಬಳಿರ ಬಳ ಜಗದಿ ಮರಣ, ಬಳರ ಬಳಿರ ಬಳಿರ ಬಳ ಜಗದಿ ಮರಣ, ಜಗದಿ ಮರಣ. ತರುಣ ವೀರನಾಗಿ ಬಂದು ತೊರವೆ ನಿನ್ನ ಜೀವವ, ತರುಣ ವೀರನಾಗಿ ಬಂದು ತೊರವೆ ನಿನ್ನ ಜೀವವ. ಕರತರಗಳ ತರಿದು ನಿನ್ನ ತುದೆಳೆಸುವೆ, ಕರತರಗಳ ತರಿದು ನಿನ್ನ ತುದೆಳೆಸುವೆ. ಬಲಬಲಾರೆ ಸಿಕ್ಕಿ ತನಗೆ ತಕ್ಕ ಸಂಧಿಯೋ, ತಕ್ಕ ಸಂಧಿಯೋ, ತಕ್ಕ ಸಂಧಿಯೋ. ಸಿದ್ಧನಾಗ ಸೈನ್ಯವ ರಣರಂಗೀಗ, ಸಿದ್ಧನಾಗ ಸೈನ್ಯವ ರಣರಂಗೀಗ. ಮಾರಲ ಚೂಳ ಈಗತನ, ಪಾಠಗೋರನ ಚೂಳ ಈಗತನ. ಒಲುಮಾನಿತದಲ್ಲಿ ಒಡೆದೈತವನೆ, ಒಲುಮಾನಿತದಲ್ಲಿ ಒಡೆದೈತವನೆ.
ಈ ದಿನ ವಂಚನೆಯಿಂದ ವಿರೋಚಿತವ ಯುದ್ಧವನ್ನು ಕಟುಕನ ಹಿಂಸಾ ಕ್ರಿಯೆಗಿಂತ ಹೀನವಾಗಿ ಮಾಡಿದೆ. ಹೇ ವಿಧಾತ, ಇಂತಹ ಘೋರ ನರಕವನ್ನು ನಡೆಸಲು ಇಷ್ಟೊಂದು ಹವಿಸಂಧಿ ಏಕೆ? ತಂದೆ ಪೂಜ್ಯನಾದ ಯುಧಿಷ್ಠಿರ, ಕುರುಕ್ಷೇತ್ರದ ಅಧಿಪತಿ ವಾಸುದೇವ ನನ್ನನ್ನು ಬಲಿಗೊಳ್ಳಲು ಈ ಅಧರ್ಮದ ಯೂಪ ಸ್ತಂಭವನ್ನು ನಿರ್ಮಿಸಿದಿರೋ? ಎಡಿಗಳೇ, ಮಾನ್ಯದೆ ಒಬ್ಬೊಬ್ಬರಾಗಿ ಅಭಿಮನ್ಯು ನಿರಾಯುಧನಾದರು ಹೇಳಿಯಲ್ಲ, ತನ್ನ ಒಂದು ಮುಷ್ಟಿಯ ಆಘಾತದಿಂದ ನಿಮ್ಮಂತಹ ಶತಾಧಿಕ ಮಾನವ ಮುಷ್ಟಿ ಯುದ್ಧಕ್ಕೆ ತೊಡಗಿದರೆ ಖಂಡಿತವಾಗಿ ಸೋಲಬೇಕು ಶಾಸನ. ನೀನು ಗದೆಯಿಂದ ಹೊಡೆ, ನಾನು ಹಿಂದಿನಿಂದ ಹೊಡೆಯುವೆನು. ದೈವವೇ, ನೀನು ನನ್ನಲ್ಲಿ ಪರಾತ್ಮಕನಾದೀಯ. ಆಚಾರ್ಯ ತಂದೆಗೆ ಶಸ್ತ್ರ ಶಿಕ್ಷಣವನ್ನು ಕೊಟ್ಟು ಗುರು ಬ್ರಾಹ್ಮಣ ತಿಲಕ ಕೌರವರ ದಳಪತಿ, ನಿನ್ನ ಸೇನಾಧಿಪತ್ಯದಲ್ಲಿ ಇಂತಹ ಅನರ್ಥವಾಯಿತೆ. ಚತುರ್ಯೋಚಿತವಾದ ಆಶೋತ್ತರಗಳಿಂದ ವಂಚಿತನಾಗಿ ಈ ನವತಾರುಣ್ಯದಲ್ಲಿ, ಈ ಅಧರ್ಮ ಯುದ್ಧದಲ್ಲಿ ಪರಾಜಯ ಹೊಂದಿ ಪ್ರಾಣತ್ಯಾಗ ಮಾಡೋದು ನಾನು ತಿಳಿಸುತ್ತಿಲ್ಲ. ಆದರೆ ನಿನ್ನ ಹದಪಥವನ್ನು ನೋಡಿ ನನ್ನ ಹೃದಯವು ಕಂಪಿಸೋದು. ಹಾ ಈಶ್ವರ,